ಈಗ ಆಲ್ರೆಡಿ ನಿಮಗೆ ಮಾಡೆಲ್ ಪೇಪರ್, ಕೆಮಿಸ್ಟ್ರಿ ಮತ್ತು ಬಯಾಲಜಿ ಆನ್ಸರ್ಸ್ ರಮ್ಯಾ ಮ್ಯಾಮ್ ಕೊಟ್ಟಿದ್ದಾರೆ. ನಾನು ಇವತ್ತು ಈ ಸೆಷನಲ್ಲಿ ಫಿಸಿಕ್ಸ್ ಪಾರ್ಟಲ್ಲಿ ಕ್ವೆಶನ್ಸ್ ಯಾವ ಥರ ಕೇಳಿದ್ದಾರೆ, ಆನ್ಸರ್ಸ್ ನೀವು ಹೇಗೆ ಮಾಡಬೇಕು ಅಂತ ಹೇಳ್ತಾ ಬರ್ತೀನಿ. ನೋಡಿ, ಆ್ಯಸ್ ಯು ಆಲ್ ನೋ ದ್ಯಾಟ್ ಔಟ್ ಆಫ್ 80 marks 28 marks ವಿಲ್ ಬಿ ದ ಫಿಸಿಕ್ಸ್ ಪಾರ್ಟ್. ಓಕೆ, ನೋಡ್ತಾ ಬರೋಣ. ನೋಡಿ, ಎಂ ಸಿ ಕ್ಯೂ ಎರಡೇ ಕ್ವೆಶನ್ಸ್ ಕೊಟ್ಟಿರೋದು ಅವರು ಫಿಸಿಕ್ಸು. ಒಂದು ಲೈಟ್ ಲೆಸನ್ದು ಕೊಟ್ಟಿದ್ದಾರೆ, ಒಂದು ಎಲೆಕ್ಟ್ರಿಸಿಟಿ ಲೆಸನ್ ಕೊಟ್ಟಿದ್ದಾರೆ. ನೋಡಿ, ಫಸ್ಟ್ ಕ್ವೆಶನ್ ಈ ಥರ ಇದೆ. ದಿ ಡಯಾಮೀಟರ್ ಆಫ್ ದಿ ರಿಫ್ಲೆಕ್ಟಿಂಗ್ ಸರ್ಫೇಸ್ ಆಫ್ ಸ್ಪೆರಿಕಲ್ ಮಿರರ್ ಈಸ್ ಅಂತ ಹೇಳಿ ಕೇಳಿದ್ದಾರೆ. ನೋಡಿ, ಇದೇ ಜಾಗದಲ್ಲಿ ಸ್ಪೆರಿಕಲ್ ಮಿರರ್ ಅಂತನಾದರೂ ಇರಲಿ, ಸ್ಪೆರಿಕಲ್ ಲೆನ್ಸ್ ಅಂತನಾದರೂ ಇರಲಿ, ಡಯಾಮೀಟರ್ ಅಂತ ಹೇಳಿ ನಾವು ಕನ್ಸಿಡರ್ ಮಾಡಿದ್ರೆ ಅದನ್ನು ನಾವು ಅಪರ್ಚರ್ ಅಂತ ಹೇಳಿ ಕರಿತೀವಿ. ಸೊ ನೋಡಿ, ಈಗ ನೋಡಿ, ಇಲ್ಲೇ ನಾನು ಸೊ ಮಿರರ್ ಆದರೂ ಆಗಿರ್ಬೋದು. ನೋಡಿ, ದಿಸ್ ಇಸ್ ಕಾನ್ಕೇವ್ ಮಿರರ್ ಅಥವಾ ದಿಸ್ ಇಸ್ ಕಾನ್ವೆಕ್ಸ್ ಲೆನ್ಸ್. ಓಕೆ, ಈ ಡಯಾಮೀಟರ್ ಅಂತ ನಾವು ಕನ್ಸಿಡರ್ ಮಾಡಿದ್ರೆ, ಇಲ್ಲೂ ಅಷ್ಟೇ ಡಯಾಮೀಟರ್ ಅಂತ ನಾವು ಕನ್ಸಿಡರ್ ಮಾಡಿದ್ರೆ, ದಟ್ ಡಯಾಮೀಟರ್ ವಿ ಆರ್ ಗೋಯಿಂಗ್ ಟು ಕಾಲ್ ಇಟ್ ಅಸ್ ಅಪರ್ಚರ್. ಓಕೆ, ಆಪ್ಷನ್ ಸಿ ಇಸ್ ಕರೆಕ್ಟ್ ಆನ್ಸರ್. ಸೆಕೆಂಡ್ ಒನ್ ನೋಡಿ, ಅನ್ ಎಲೆಕ್ಟ್ರಿಕ್ ಮೋಟಾರ್ ಟೇಕ್ಸ್ 5 ampere ಆಫ್ ಕರೆಂಟ್ ಫ್ರಮ್ 220 volt ಎಲೆಕ್ಟ್ರಿಕ್ ಸೋರ್ಸ್. ದಿ ಪವರ್ ಆಫ್ ಮೋಟಾರ್ ಅಂತ ಹೇಳಿ ಕೇಳಿದ್ದಾರೆ. ಸೊ ಕೊಟ್ಟಿರೋದೇನು, ಕರೆಂಟ್ ಕೊಟ್ಟಿದ್ದಾರೆ ಐ, ಏನು 5 ampere, ವೋಲ್ಟೇಜ್ ಕೊಟ್ಟಿದ್ದಾರೆ 220 volt, ವಿ ಮತ್ತೆ ಐ ರಿಲೇಟೆಡ್ ಆಗಿ ನಮಗಿರುವಂತ ಫಾರ್ಮುಲಾ ಪಿ ಇಸ್ ಈಕ್ವಲ್ ಟು ವಿ ಐ. ಸಬ್ಸ್ಟಿಟ್ಯೂಟ್ ಮಾಡೋಣ, ವಿ ಇಂಟು ಐ ಅಂತಂದ್ರೆ ಏನಾಯ್ತು, 220 × 5 ಅಂತ ನೋಡಿದ್ರೆ 1100 watts ಆಗುತ್ತೆ. ದಟ್ ಈಸ್ ಆಪ್ಷನ್ ಎ ಇಸ್ ಕರೆಕ್ಟ್ ಆನ್ಸರ್, 1100 watt. ಸೊ ಯಾವ್ದು ಫಾರ್ಮುಲಾ ನಾವು ಯೂಸ್ ಮಾಡಿರೋದಿಲ್ಲಿ, ಪಿ ಇಸ್ ಈಕ್ವಲ್ ಟು ವಿ ಐ. ಓಕೆ, ಸೊ ಫಾರ್ ಎಮ್ ಸಿ ಕ್ಯೂ 1 ಆಪ್ಷನ್ ಸಿ ಇಸ್ ಕರೆಕ್ಟ್ ಆನ್ಸರ್, ಫಾರ್ 2 ಆಪ್ಷನ್ ಎ ಇಸ್ ಕರೆಕ್ಟ್ ಆನ್ಸರ್. ಓಕೆ, ಈಗ ನೆಕ್ಸ್ಟ್ ನೋಡಿ, 1 mark ಕ್ವೆಶನ್ಸ್ ಕೊಟ್ಟಿದ್ದಾರೆ. ನೋಡಿ, ಥರ್ಡ್ ಒನ್ ಏನಂತ ಹೇಳಿದ್ದಾರೆ, ಇಫ್ ದಿ ಫೋಕಲ್ ಲೆಂತ್ ಆಫ್ ಸ್ಪೆರಿಕಲ್ ಮಿರರ್ ಈಸ್ 15 centimeter, ಫೈಂಡ್ ದಿ ರೇಡಿಯಸ್ ಆಫ್ ಕರ್ವೇಚರ್ ಅಂತ ಹೇಳಿದ್ದಾರೆ. ಅಂದ್ರೆ ಎಫ್ ಕೊಟ್ಟಿದ್ದಾರೆ, ಫೋಕಲ್ ಲೆಂತ್ ಎಷ್ಟು, 15 centimeter. ಕೇಳ್ತಾ ಇರೋದೇನು, ರೇಡಿಯಸ್. ನೋಡಿ, ನಮಗೆ ರೇಡಿಯಸ್ಗೂ ಮತ್ತೆ ಫೋಕಲ್, ರೇಡಿಯಸ್ ಆಫ್ ಕರ್ವೇಚರ್ಗೂ ಫೋಕಲ್ ಲೆಂತ್ಗೂ ಒಂದು ರಿಲೇಷನ್ಶಿಪ್ ಇದೆ. ಏನು ಅಂತಂದ್ರೆ, ಆರ್ ಇಸ್ ಈಕ್ವಲ್ ಟು 2f ಅಂತ ಹೇಳಿ. ಅಂದ್ರೆ ರೇಡಿಯಸ್ ಆಫ್ ಕರ್ವೇಚರ್ ಬೇಕು ಅಂತಂದ್ರೆ, ವಿ ಹ್ಯಾವ್ ಟು ಡಬಲ್ ದಿ ಫೋಕಲ್ ಲೆಂತ್. ಅಥವಾ ರೇಡಿಯಸ್ ಆಫ್ ಕರ್ವೇಚರ್ ಕೊಟ್ಟು ಫೋಕಲ್ ಲೆಂತ್ ಕೇಳಿದಾಗ ಹಾಫ್ ಆಫ್ ರೇಡಿಯಸ್ ಆಫ್ ಕರ್ವೇಚರ್. ಇಷ್ಟೇ, ನೀವು ಈ ಫಾರ್ಮಲ್ ನೋಡ್ಕೊಳ್ಳಿ, ಆರ್ ಇಸ್ ಈಕ್ವಲ್ ಟು 2f ಅಥವಾ ಎಫ್ ಇಸ್ ಈಕ್ವಲ್ ಟು ಆರ್ ಬೈ 2. ಓಕೆ, ಈಗ ರೇಡಿಯಸ್ ಆಫ್ ಕರ್ವೇಚರ್ ಕೇಳಿರೋದ್ರಿಂದ ಲೆಟ್ ಅಸ್ ಮಲ್ಟಿಪ್ಲೈ 2 × 15, ಎಷ್ಟಾಯ್ತು, 30 centimeter. ವಾಟ್ ಇಸ್ ರೇಡಿಯಸ್ ಆಫ್ ಕರ್ವೇಚರ್ ಇಲ್ಲಿ, 30 centimeter ಬಂತು. ಓಕೆ, ಗೋಯಿಂಗ್ ಫಾರ್ ಕ್ವೆಶನ್ ನಂಬರ್ 4. ಮೆನ್ಷನ್ ಎನಿ 2 ಡಿಸ್ಅಡ್ವಾಂಟೇಜಸ್ ಆಫ್ ಫಾಸಿಲ್ ಫ್ಯೂಯಲ್ಸ್. ನೋಡಿ, ಈಗ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಫಾಸಿಲ್ ಫ್ಯೂಯಲ್ಸ್ ಅಂದ್ರೆ ಕೋಲ್, ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ನ ನಾವು ಫಾಸಿಲ್, ಇಟ್ ಈಸ್ ಫ್ರಮ್ ಫಾಸಿಲ್ ಫ್ಯೂಯಲ್ಸ್. ಸೊ ಇದರಲ್ಲಿ ಮೇನ್ ಡಿಸ್ಅಡ್ವಾಂಟೇಜ್ ಅಂತ ಬಂದ್ರೆ, ನಂಬರ್ 1, ನಾನ್ ರಿನೆವೆಬಲ್. ನೋಡಿ, ಇದೇನಿದು, ನಾನ್ ರಿನೆವೆಬಲ್, ದಿಸ್ ಈಸ್ ದ ಫಸ್ಟ್ ಡಿಸ್ಅಡ್ವಾಂಟೇಜ್. ಅಂದ್ರೆ ಒಂದು ಸರಿ ನಾವು ಯೂಸ್ ಮಾಡ್ತು ಅಂದ್ರೆ ಮುಗೀತು, ಇಟ್ ಕೆನ್ ನಾಟ್ ಬಿ ರಿಯೂಸ್ಡ್ ಅಗೇನ್ ಅಂಡ್ ಅಗೇನ್. ಓಕೆ, ಸೊ ಇಟ್ ಈಸ್ ನಾನ್ ರಿನೆವೆಬಲ್. ನೆಕ್ಸ್ಟ್ ಒನ್, ಕಾಸಸ್ ಏರ್ ಪಲ್ಯೂಷನ್. ನೋಡಿ, ದಿಸ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್, ಕಾಸಸ್ ಏರ್ ಪಲ್ಯೂಷನ್. ಓಕೆ, ಏರ್ ಪಲ್ಯೂಷನ್ ನಿಮ್ ಟೆಕ್ಸ್ಟ್ ಬುಕ್ ಅಲ್ಲಿ ಕೊಟ್ಟಿದ್ದಾರೆ. ನೋಡಿ, ಫಾಸಿಲ್ ಫ್ಯೂಯಲ್ಸ್ ರಿಲೇಟೆಡ್ ಆಗಿ ಕಾಸಸ್ ಏರ್ ಪಲ್ಯೂಷನ್, ಡ್ಯೂ ಟು ದಟ್ ಕಾಸಸ್ ಆಸಿಡ್ ರೇನ್ ಅಥವಾ ಕಾಸಸ್ ಗ್ರೀನ್ ಹೌಸ್ ಎಫೆಕ್ಟ್. ಈ ಪಾಯಿಂಟ್ಸ್ ಎಲ್ಲ ನೀವು ಇಲ್ಲಿ ಆ್ಯಡ್ ಅಪ್ ಮಾಡ್ಬೋದು, ಸಾಕನ್ಸುತ್ತೆ ನನ್ನ ಪ್ರಕಾರ. ಇವೆರಡೇ ಪಾಯಿಂಟ್ಸ್ ಸಾಕು, ನಾನ್ ರಿನೆವೆಬಲ್, ಕಾಸಸ್ ಏರ್ ಪಲ್ಯೂಷನ್, ಇದು ಮೇನ್ ಡಿಸ್ಅಡ್ವಾಂಟೇಜಸ್ ಆಫ್ ಫಾಸಿಲ್ ಫ್ಯೂಯಲ್ಸ್. ನೆಕ್ಸ್ಟ್ ಕ್ವೆಶನ್ ಬಂದ್ರೆ, ವಾಟ್ ಈಸ್ ಆನ್ ಎಲೆಕ್ಟ್ರಿಕ್ ಸರ್ಕ್ಯೂಟ್ ಅಂತ ಕೇಳಿದೆ. ನೋಡಿ, ಫಿಸಿಕ್ಸ್ ಅಲ್ಲಿ ನಿಮ್ಗೊಂದು ಅಡ್ವಾಂಟೇಜ್ ಏನಂದ್ರೆ, ಡೈರೆಕ್ಟ್ ಕ್ವೆಶನ್ಸ್ ಇರುತ್ತೆ, ಆಲ್ಮೋಸ್ಟ್ ಡೈರೆಕ್ಟ್ ಕ್ವೆಶನ್ಸ್. ಓಕೆ, ವಾಟ್ ಈಸ್ ಅನ್ ಎಲೆಕ್ಟ್ರಿಕ್ ಸರ್ಕ್ಯೂಟ್ ಅಂತ ಕೇಳಿದ್ರೆ, ನೋಡಿ, ಇದು ಟೆಕ್ಸ್ಟ್ ಬುಕ್ ಫಸ್ಟ್ ಪೇಜ್ ಅಲ್ಲಿ ಸೆಕೆಂಡ್ ಪ್ಯಾರಾಗ್ರಾಫ್ ಅಲ್ಲೇ ಇದೆ ಆನ್ಸರ್. ಏನಪ್ಪ ಅಂತಂದ್ರೆ, ಎ ಕಂಟಿನ್ಯೂಸ್, ನೋಡಿ, ಎ ಕಂಟಿನ್ಯೂಸ್ ಅಂಡ್ ಕ್ಲೋಸ್ಡ್ ಪಾತ್. ಏನಂತ ಕರಿತೀವಿ ನಾವು ಸರ್ಕ್ಯೂಟ್ನ, ಕಂಟಿನ್ಯೂಸ್ ಅಂಡ್ ಕ್ಲೋಸ್ಡ್ ಪಾತ್ ಆಫ್ ಆನ್ ಎಲೆಕ್ಟ್ರಿಕ್ ಕರೆಂಟ್. ಅಷ್ಟೇ ನೋಡಿ, ಆಫ್ ಆನ್ ಎಲೆಕ್ಟ್ರಿಕ್ ಕರೆಂಟ್ ವಿ ಕಾಲ್ ಇಟ್ ಆಸ್ ಎಲೆಕ್ಟ್ರಿಕ್ ಸರ್ಕ್ಯೂಟ್. ಅಷ್ಟೇ, ಎ ಕಂಟಿನ್ಯೂಸ್ ಅಂಡ್ ಕ್ಲೋಸ್ಡ್ ಪಾತ್. ದಿಸ್ ಇಸ್ ವೆರಿ ಇಂಪಾರ್ಟೆಂಟ್, ಬಿಕಾಸ್ ನಾವಲ್ಲಿ ಸ್ವಿಚ್ಚು ಆನ್ ಅಲ್ಲಿ ಇರ್ಬೇಕು. ಇಟ್ ಮಸ್ಟ್ ಬಿ ಕ್ಲೋಸ್ಡ್ ಸ್ವಿಚ್, ನಾಟ್ ಓಪನ್ ಸ್ವಿಚ್. ಇಟ್ ಮಸ್ಟ್ ಬಿ ಕ್ಲೋಸ್ಡ್ ಸ್ವಿಚ್. ಹಾಗಾಗಿ ಕಂಟಿನ್ಯೂಸ್ ಅಂಡ್ ಕ್ಲೋಸ್ಡ್ ಪಾತ್ ಆಫ್ ಎಲೆಕ್ಟ್ರಿಕ್ ಕರೆಂಟ್ ವಿ ಆರ್ ಗೋಯಿಂಗ್ ಟು ಕಾಲ್ ಇಟ್ ಆಸ್ ಎಲೆಕ್ಟ್ರಿಕ್ ಸರ್ಕ್ಯೂಟ್. ಓಕೆ, ಇದಿಷ್ಟು 1 mark ಕ್ವೆಶನ್ಸ್ ಆಯಿತು. ನೋಡಿ, ವೆರಿ ಸಿಂಪಲ್, ನೀವು ಈಸಿಯಾಗಿ ಪ್ರಾಕ್ಟೀಸ್ ಮಾಡ್ಬೋದು. ನೋಡಿ, ಈ ಲೆಸನಲ್ಲಂತೂ ನಿಮಗೆ ಬರೀ ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಕೇಳೋದೇ ಜಾಸ್ತಿ, ಸೋರ್ಸಸ್ ಆಫ್ ಎನರ್ಜಿಲಿ ನೋಡ್ಕೊಳ್ಳಿ. ನೆಕ್ಸ್ಟ್ ಹೋಗ್ತೀನಿ ನೋಡಿ, 2 marks ಬರೋಣ.
ಆನ್ಸರ್ ದಿ ಫಾಲೋಯಿಂಗ್ ಕ್ವೆಶನ್ಸ್ ಅಂತ ಹೇಳಿ ಕೊಟ್ಟಿದ್ದಾರೆ. ನೋಡಿ, ಈ ಓವರ್ ಲೋಡಿಂಗ್ ಶಾರ್ಟ್ ಸರ್ಕ್ಯೂಟ್ ಆಗಿ ರಿಪೀಟೆಡ್ ಆಗಿ ಕ್ವೆಶನ್ಸ್ ಕೇಳ್ತಾನೆ ಬಂದಿದ್ದಾರೆ. ನೋಡಿ, ಇಲ್ಲೂ ಅದೇ ಕೊಟ್ಟಿದ್ದಾರೆ, ಹೌ ಡಸ್ ಓವರ್ ಲೋಡಿಂಗ್ ಅಂಡ್ ಶಾರ್ಟ್ ಸರ್ಕ್ಯೂಟ್ ಅಕ್ಕರ್ಸ್ ಇನ್ ಅನ್ ಎಲೆಕ್ಟ್ರಿಕ್ ಸರ್ಕ್ಯೂಟ್. ನೋಡಿ, ಓವರ್ ಲೋಡಿಂಗ್ ಅನ್ನೋದಕ್ಕೆ ನಿಮ್ಗೆ 3 reasons ಬೇಕು. ನೋಡಿ, ಈ ಓವರ್ ಲೋಡಿಂಗ್ ಅಂತ ಬಂದಾಗ 3 reasons. ನಂಬರ್ 1, ವೆನ್ ಲೈವ್ ವೈರ್ ನ್ಯೂಟ್ರಲ್ ವೈರ್ ಕಮ್ ಇನ್ ಟು ದ ಡೈರೆಕ್ಟ್ ಕಾಂಟ್ಯಾಕ್ಟ್. ನೋಡಿ, ಲೈವ್ ವೈರ್ ಅಂಡ್ ನ್ಯೂಟ್ರಲ್ ವೈರ್, ನೋಡಿ, ನ್ಯೂಟ್ರಲ್ ವೈರ್ ಕಮ್ ಇನ್ ಟು ಡೈರೆಕ್ಟ್ ಕಾಂಟ್ಯಾಕ್ಟ್. ನೋಡಿ, ಅವೆರಡು ಅಕಸ್ಮಾತ್ ಇನ್ಸುಲೇಷನ್ ಹೋಗಿ, ಇನ್ಸುಲೇಷನ್ ಏನು ಹಾಕಿರ್ತಾರೆ ಡ್ಯಾಮೇಜ್, ಇನ್ಸುಲೇಷನ್ ಡ್ಯಾಮೇಜ್ ಆಗಿ ಅವೆರಡು ಡೈರೆಕ್ಟ್ ಕಾಂಟ್ಯಾಕ್ಟ್ ಬಂದಾಗ ನಮಗೆ ಓವರ್ ಲೋಡಿಂಗ್ ಆಗುವಂಥ ಚಾನ್ಸಸ್ ಇರುತ್ತೆ. ಅಕ್ಕರ್ಸ್ ಯಾವಾಗ ಅಂತ ಕೇಳಿದ್ದಾರೆ. ಸೊ ಲೈವ್ ವೈರ್ ಆ್ಯಂಡ್ ನ್ಯೂಟ್ರಲ್ ವೈರ್ ಕಮ್ ಇನ್ ಟು ಡೈರೆಕ್ಟ್ ಕಾಂಟ್ಯಾಕ್ಟ್. ನೋಡಿ, ಇದು ಒಂದು ಪಾಯಿಂಟ್. ಎರಡನೇ ಪಾಯಿಂಟ್ ಏನಪ್ಪ ಅಂತಂದರೆ, ನೀವು ಒಂದೇ ಸಾಕೆಟ್ಗೆ ಎಲ್ಲ ವೈರ್ಸ್ ಅಂದರೆ ಕನೆಕ್ಟೆಡ್ ಟು ಮೆನಿ ಅಪ್ಲಯನ್ಸಸ್ ಟು ಅ ಸಿಂಗಲ್ ಸಾಕೆಟ್ ಕನೆಕ್ಟಿಂಗ್. ನೋಡಿ, ಇದು ಆಗುತ್ತೆ ಕನೆಕ್ಟಿಂಗ್ ಟೂ ಮೆನಿ ಅಪ್ಲಯನ್ಸಸ್ ಅಥವಾ ಡಿವೈಸಸ್ ಅಂತ ಕೂಡ ಕರಿಬೋದು. ಅಪ್ಲಯನ್ಸಸ್ ಟು ಅ ಸಿಂಗಲ್ ಸಾಕೆಟ್. ನೋಡಿ, ಸಿಂಗಲ್ ಸಾಕೆಟ್, ಇದೊಂದು ಪಾಯಿಂಟ್ನ ನೀವು ಬರಿಬೋದು. ಇನ್ನೊಂದು, ಇಫ್ ದೇರ್ ಈಸ್ ಅನ್ ಇನ್ಕ್ರೀಸ್ ಇನ್ ವೋಲ್ಟೇಜ್. ನೋಡಿ, ಇನ್ಕ್ರೀಸ್ ಇನ್ ವೋಲ್ಟೇಜ್. ನೋಡಿ, ಇವೆಲ್ಲ ಪಾಯಿಂಟ್ಸು ಯಾವುದಕ್ಕೆ ರಿಲೇಟೆಡ್ ಆಗಿದೆ? ಓವರ್ ಲೋಡಿಂಗ್ಗೆ ಅಕ್ಕರ್ ಆಗುವಂಥ ಕಾಸಸ್, ರೀಸನ್ಸ್. ಓಕೆ, ಸೊ ಲೈವ್ ವೈರ್, ನ್ಯೂಟ್ರಲ್ ವೈರ್ ಕಮ್ ಇನ್ ಟು ಡೈರೆಕ್ಟ್ ಕಾಂಟ್ಯಾಕ್ಟ್, ಕನೆಕ್ಟಿಂಗ್ ಟು ಮನಿ ಅಪ್ಲಯನ್ಸಸ್ ಟು ಅ ಸಿಂಗಲ್ ಸಾಕೆಟ್, ಇನ್ಕ್ರೀಸ್ ಇನ್ ವೋಲ್ಟೇಜ್ ಕಾಸಸ್ ಓವರ್ ಲೋಡಿಂಗ್, ಕಾಸಸ್ ಓವರ್ ಲೋಡಿಂಗ್ ಡ್ಯೂ ಟು. ಆದರೆ ಶಾರ್ಟ್ ಸರ್ಕ್ಯೂಟ್ ಯಾವಾಗ ಆಗುತ್ತೆ? ಡ್ಯೂ ಟು ಓವರ್ ಲೋಡಿಂಗ್. ನೋಡಿ, ಓವರ್ ಲೋಡಿಂಗ್, ಡ್ಯೂ ಟು ಓವರ್ ಲೋಡಿಂಗ್ ದೇರ್ ಈಸ್ ಇನ್ಕ್ರೀಸ್ ಇನ್ ಕರೆಂಟ್ ಆ್ಯಂಡ್ ಸ್ಪಾರ್ಕ್ಸ್ ಪ್ರೊಡ್ಯೂಸ್ಡ್ ಇನ್ ದ ಸರ್ಕ್ಯೂಟ್. ಏನಾಗುತ್ತೆ? ಡ್ಯೂ ಟು ಓವರ್ ಲೋಡಿಂಗ್ ದೇರ್ ಈಸ್ ಇನ್ ಇನ್ಕ್ರೀಸ್ ಇನ್ ಕರೆಂಟ್ ಆ್ಯಂಡ್ ಸ್ಪಾರ್ಕ್ಸ್ ಪ್ರೊಡ್ಯೂಸಸ್ ಇನ್ ಅ ಸರ್ಕ್ಯೂಟ್. ನೋಡಿ, ಸರ್ಕ್ಯೂಟ್. ಓಕೆ, ಇದು ಈ 3 points ಓವರ್ ಲೋಡಿಂಗ್ಗೆ ಬರೀತೀರಾ. ಆ ಓವರ್ ಲೋಡಿಂಗ್ ಇಂದ ದೇರ್ ಇಸ್ ಇನ್ ಇನ್ಕ್ರೀಸ್ ಇನ್ ಕರೆಂಟ್, ಸ್ಪಾರ್ಕ್ಸ್ ಬರುತ್ತೆ, ಸ್ಪಾರ್ಕ್ ಬಂದರೆ ಇಟ್ ಕಾಸಸ್ ಶಾರ್ಟ್ ಸರ್ಕ್ಯೂಟ್. ಇವೆರ ಇಷ್ಟು ನೋಡಿ, ಇದು ಇದನ್ನ ನೀವು ಶಾರ್ಟ್ ಸರ್ಕ್ಯೂಟ್ಗೆ ಬರೀರಿ, ಈ 3 pointನ ಓವರ್ ಲೋಡಿಂಗ್ಗೆ ಬರೀರಿ. ಈಗ ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ, ವಾಟ್ ಇಸ್ ಅ ಫಂಕ್ಷನ್ ಆಫ್ ಫ್ಯೂಸ್ ಡ್ಯೂರಿಂಗ್ ದಿಸ್ ಸಿಚುವೇಶನ್ ಅಂತ ಕೇಳಿದ್ದಾರೆ. ಏನು ಬರೀತೀರಾ? ಫ್ಯೂಸ್. ಸೊ ಫ್ಯೂಸ್ ಪ್ರಿವೆಂಟ್ಸ್, ನೋಡಿ, ಪ್ರಿವೆಂಟ್ಸ್ ದಿ ಎಲೆಕ್ಟ್ರಿಕಲ್ ಅಪ್ಲಯನ್ಸಸ್. ನೋಡಿ, ಎಲೆಕ್ಟ್ರಿಕಲ್ ಅಪ್ಲಯನ್ಸಸ್ ಫ್ರಮ್ ಡ್ಯಾಮೇಜ್ ವಿಚ್ ಕಾಸಸ್ ಫ್ರಮ್ ಓವರ್ ಲೋಡಿಂಗ್ ಆ್ಯಂಡ್ ಶಾರ್ಟ್ ಸರ್ಕ್ಯೂಟ್. ನೋಡಿ, ಓವರ್ ಲೋಡಿಂಗ್ ಮತ್ತು ಶಾರ್ಟ್ ಸರ್ಕ್ಯೂಟಿಂದ ಡ್ಯಾಮೇಜ್ ಆಗುವಂಥ ಅಪ್ಲಯನ್ಸಸ್ನ ತಡೆಯುತ್ತೆ. ಹೇಗೆ ತಡೆಯುತ್ತೆ? ಬೈ ಸ್ಟಾಪಿಂಗ್ ದಿ ಫ್ಲೋ ಆಫ್ ಕರೆಂಟ್. ಕರೆಂಟ್ನ ಏನು ಮಾಡುತ್ತೆ? ಆ್ಯಸ್ ಯು ಆಲ್ ನೋ ದಟ್ ಫ್ಯೂಸ್ಗೆ 2 properties ಇದೆ. ಹೈ ರೆಸಿಸ್ಟೆನ್ಸ್ ಅಂದರೆ ತಡೆಯುತ್ತೆ, ಹೈ ರೆಸಿಸ್ಟೆನ್ಸ್, ಲೋ ಮೆಲ್ಟಿಂಗ್ ಪಾಯಿಂಟ್. ಈಸಿಯಾಗಿ ಏನಾಗುತ್ತೆ, ದ ವೈರ್ ವಿಚ್ ಇಸ್ ಯೂಸ್ಡ್ ಇನ್ ಇಟ್ ವಿಲ್ ಮೆಲ್ಟ್ ಈಸಿಲಿ. ಮೆಲ್ಟ್ ಆಗಿ ಏನು ಮಾಡುತ್ತೆ, ಅಲ್ಲೇ ಸರ್ಕ್ಯೂಟ್ನ ಬ್ರೇಕ್ ಮಾಡುತ್ತೆ. ಓಕೆ, ಫ್ಯೂಸ್ ಪ್ರಿವೆಂಟ್ಸ್ ದಿ ಎಲೆಕ್ಟ್ರಿಕಲ್ ಅಪ್ಲಯನ್ಸಸ್ ಫ್ರಮ್ ಡ್ಯಾಮೇಜ್ ವಿಚ್ ಕಾಸಸ್ ಫ್ರಮ್ ಓವರ್ ಲೋಡಿಂಗ್ ಆ್ಯಂಡ್ ಶಾರ್ಟ್ ಸರ್ಕ್ಯೂಟ್. ನೋಡಿ, ಇಷ್ಟು ಬರೆದ್ರೆ ಆಯ್ತು. ನೋಡಿ, ಇಷ್ಟು ಪಾಯಿಂಟ್ಸ್ ನೀವು ಬರೆದ್ರೆ 2 marks ವೆರಿ ಸಿಂಪಲ್. ನೋಡಿ, ಓವರ್ ಲೋಡಿಂಗ್ಗೆ 3 points, ಮತ್ತೆ ಶಾರ್ಟ್ ಸರ್ಕ್ಯೂಟ್ ಯಾವಾಗ ಆಗುತ್ತೆ? ಡ್ಯೂ ಟು ಓವರ್ ಲೋಡಿಂಗ್ ದೇರ್ ಇಸ್ ಇನ್ ಇನ್ಕ್ರೀಸ್ ಇನ್ ಕರೆಂಟ್, ಸ್ಪಾರ್ಕ್ಸ್ ಪ್ರೊಡ್ಯೂಸಸ್ ಇನ್ ಅ ಸರ್ಕ್ಯೂಟ್, ಸೊ ದಟ್ ಕಾಸಸ್ ಶಾರ್ಟ್ ಸರ್ಕ್ಯೂಟ್. ಇವೆರಡನ್ನೂ ನಾವು ತಡೆಯೋಕೆ ಅಂದರೆ ಇದ್ರ ಎರಡರಿಂದ ಡ್ಯಾಮೇಜ್ ಆಗುವಂಥ ಅಪ್ಲಯನ್ಸಸ್ನ ಅದನ್ನು ಡ್ಯಾಮೇಜ್ ಮಾಡದೆ ಪ್ರಿವೆಂಟ್ ಮಾಡೋಕ್ಕೋಸ್ಕರ ವಿ ಆರ್ ಯೂಸಿಂಗ್ ದಿ ಫ್ಯೂಸ್. ಇಷ್ಟೇ, ಇಷ್ಟು ಪಾಯಿಂಟ್ಸ್ನ ನೀವು ನೆನ್ಪಿಟ್ಕೊಂಡು ಬರೆದ್ರೆ ಸಾಕು. ಓಕೆ, ಈಗ ನೋಡಿ, ಡ್ರಾ ಸ್ಕಿಮ್ಯಾಟಿಕ್ ಡಯಾಗ್ರಾಮ್ ಆಫ್ ಬಯೋಗ್ಯಾಸ್ ಪ್ಲಾಂಟ್ ಅಂತ ಕೇಳಿದ್ದಾರೆ. ಸೊ ಈ ಫಿಗರ್ನ ನೀವು ಬರೀಬೇಕು, ಆಮೇಲೆ ಇದನ್ನೆಲ್ಲ ಲೇಬಲ್ ಮಾಡಬೇಕು. ಔಟ್ಲೆಟ್, ಇನ್ಲೆಟ್, ಸ್ಲರಿ ಹೋಗೋದು, ಸಾಯಿಲ್ ಮಿಕ್ಸ್ಡ್ ಆಗಿರೋದು, ಇದನ್ನು ನಾವು ಡೈಜೆಸ್ಟರ್ ಅಂತ ಕರಿತೀವಿ. ಫೈನಲಿ ಉಳ್ಕೊಳ್ಳೋಂಥದ್ದು ಮ್ಯಾನ್ಯೂರ್. ಓಕೆ, ಮ್ಯಾನ್ಯೂರ್ ಮತ್ತು ಈ ಕಡೆಯಿಂದ ಗ್ಯಾಸ್ ಔಟ್ಲೆಟ್, ಪ್ರತಿಯೊಂದು ಪಾರ್ಟ್ನು ನೀವು ಲೇಬಲ್ ಮಾಡಿ. ಇದು ಆ್ಯಕ್ಚುಲಿ ದಿಸ್ ಡಯಾಗ್ರಾಮ್ ಇಸ್ ವೆರಿ ಈಸಿ. ನಿಮ್ಗೆ ಯಾವುದೇ ಥರ ಇಲ್ಲಿ ಈಸಿಯಾಗಿ 2-3 times ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತ ಈ ಡಯಾಗ್ರಾಮ್ ಬರುತ್ತೆ ನಿಮಗೆ. ಓಕೆ, ಈಗ ನೆಕ್ಸ್ಟ್ ಕ್ವೆಶನ್ಗೆ ಹೋಗ್ತೀನಿ. ಆ್ಯನ್ ಎಲೆಕ್ಟ್ರಿಕ್ ಲ್ಯಾಂಪ್ ಹೂಸ್ ರೆಸಿಸ್ಟೆನ್ಸ್ ಇಸ್ 40 ohms ಆ್ಯಂಡ್ ಕಂಡಕ್ಟರ್ ಆಫ್ 8 ohm ರೆಸಿಸ್ಟರ್ ಆರ್ ಕನೆಕ್ಟೆಡ್ ಇನ್ ಸೀರೀಸ್. 12 volt ಬ್ಯಾಟ್ರಿ ಇನ್ ಆ್ಯನ್ ಎಲೆಕ್ಟ್ರಿಕ್ ಸರ್ಕ್ಯೂಟ್, ಕ್ಯಾಲ್ಕುಲೇಟ್ ದಿ ಟೋಟಲ್ ರೆಸಿಸ್ಟೆನ್ಸ್ ಆಫ್ ಸರ್ಕ್ಯೂಟ್ ಆ್ಯಂಡ್ ಕರೆಂಟ್ ಫ್ಲೋಯಿಂಗ್ ಥ್ರೂ ದಿ ಸರ್ಕ್ಯೂಟ್ ಅಂತ ಕೇಳಿದ್ದಾರೆ. ಇಲ್ಲೇನಂತ ಹೇಳ್ತಾರೆ, ಫಸ್ಟು ಎಲೆಕ್ಟ್ರಿಕ್ ಲ್ಯಾಂಪ್. ಸೊ ಲ್ಯಾಂಪ್ ಅಂತಂದರೆ ಯು ಕ್ಯಾನ್ ಕನ್ಸಿಡರ್ ಆಸ್ ಅ ಬಲ್ಬ್, ಒಂದು ಬಲ್ಬ್ ಇದೆ.
ಒಂದು ಕಂಡಕ್ಟರ್, ಯಾವುದೋ ಒಂದು ಇನ್ನೊಂದು ಯಾವುದೋ ಒಂದು ಕಂಡಕ್ಟರ್, ಇವೆರಡು ಹೇಗೆ ಕನೆಕ್ಟ್ ಆಗಿದೆ ಅಂತ ಹೇಳಿದರೆ ಸೀರೀಸ್, ಸೀರೀಸ್ ಅಂದರೆ ಸಿಂಗಲ್ ಲೈನ್. ಓಕೆ, ಅಂದರೆ ಒಂದು 40 ಓಮ್ ಇದೆ, ಇನ್ನೊಂದು 8 ಓಮ್ ಇದೆ. ಓಕೆ, ದೇ ಆರ್ ಕನೆಕ್ಟೆಡ್ ಇನ್ ಸೀರೀಸ್. ಹಾಗಾದರೆ ಇದನ್ನು ನಾವು R1 ಅಂತ ಕನ್ಸಿಡರ್ ಮಾಡ್ಬೋದು, ಇದನ್ನು R2 ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು. ಹಾಗಾದರೆ R1 ಆ್ಯಂಡ್ R2 ಆರ್ ಕನೆಕ್ಟೆಡ್ ಇನ್ ಸೀರೀಸ್, ಆರ್ ಕನೆಕ್ಟೆಡ್ ಇನ್ ಸೀರೀಸ್ ಅಂದರೆ ಫಾರ್ಮುಲಾ ಏನಾಗುತ್ತೆ, R1 plus R2. ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಏನಾಗುತ್ತೆ, 40 plus 8, ವಿಚ್ ಇಸ್ ಈಕ್ವಲ್ ಟು 48 ಓಮ್. ಹಾಗಾದ್ರೆ ವಾಟ್ ಇಸ್ ದ ಟೋಟಲ್ ರೆಸಿಸ್ಟೆನ್ಸ್ ಇನ್ ದಿ ಸರ್ಕ್ಯೂಟ್, 48 ಓಮ್. ಓಕೆ, ಈಗ ನೆಕ್ಸ್ಟ್ ಹೋಗೋಣ. ಅವ್ರು ಕೇಳ್ತಾ ಇರೋದು ಟೋಟಲ್ ಕರೆಂಟ್ ಅಂತ ಹೇಳಿ. ಇನ್ನು ಉಳಿದಿದ್ದೇನು ಕೊಟ್ಟಿದ್ದಾರೆ, ವಿ ಕೊಟ್ಟಿದ್ದಾರೆ ಎಷ್ಟು, 12 ವೋಲ್ಟ್. ನಮಗೆ ಕರೆಂಟ್ ಕೇಳ್ತಿದ್ದಾರೆ, ಕರೆಂಟ್ ಅಂದರೆ ನಾವು ಫಾರ್ಮುಲಾ ಏನು ಬರಿತೀವಿ, V/R. ಓಕೆ, V/R, ವಿ ಅಂದರೆ ಎಷ್ಟಿದೆ, 12 by 48, 12 ones are 12 fours are, ಸೊ 1/4 ಅಂತಂದರೆ ಎಷ್ಟಾಗುತ್ತೆ, 0.25 ಆಂಪಿಯರ್. ಎಷ್ಟಿದೆ ಟೋಟಲ್ ಕರೆಂಟು, 0.25 ಆಂಪಿಯರ್. ಓಕೆ, ವೆರಿ ಸಿಂಪಲ್. ಸೀರೀಸ್ ಅಲ್ಲಿ ಇದೆ ಅಂದ ತಕ್ಷಣ ಯು ಹ್ಯಾವ್ ಟು ಟೇಕ್ ಇಟ್ ಆಸ್ R is equal to R1 plus R2. ಆ್ಯಡ್ ಮಾಡಿ ಟೋಟಲ್ ರೆಸಿಸ್ಟೆನ್ಸ್ ಬರುತ್ತೆ. ವೋಲ್ಟೇಜ್ ಕೊಟ್ಟಿದ್ದಾರೆ, I is equal to V/R. ಡೈರೆಕ್ಟಾಗಿ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಕರೆಂಟ್ ಬರುತ್ತೆ. ಓಕೆ, ಅದೇ ನಿಮಗೆ ಪ್ಯಾರಲಲ್ ಆಗಿದೆ ಅಂತ ಬಂದಾಗ 1/R1 plus 1/R2 ಅದರ ರೆಸಿಪ್ರೋಕಲ್ ತೊಗೊಳ್ಬೇಕಾಗತ್ತೆ. ಓಕೆ, ಈಗ ನೆಕ್ಸ್ಟ್ ಹೋಗ್ತಾ ಇದ್ದೀನಿ, 3 ಮಾರ್ಕ್ಸ್ಗೆ ಹೋಗ್ತಾ ಇದ್ದೀನಿ ನೋಡಿ. ಎಸ್, ಇದು 3 ಮಾರ್ಕ್ಸ್ಗೆ ಬರುವಂಥದ್ದು ಡೆಫಿನೆಟ್ ಕ್ವೆಶನ್ ರೇ ಡಯಾಗ್ರಾಮ್. ಇಲ್ಲಿ ಆಪ್ಷನ್ಸ್ ಕೂಡ ಕೊಟ್ಟಿದ್ದಾರೆ ಆರ್ ಅಂತ ಹೇಳಿ. ನೋಡಿ, ಫಸ್ಟ್ ನೋಡಿ, ಡ್ರಾ ದಿ ರೇ ಡಯಾಗ್ರಾಮ್ ಆಫ್ ಇಮೇಜ್ ಫಾರ್ಮ್ಡ್ ವೆನ್ ಅನ್ ಆಬ್ಜೆಕ್ಟ್ ಇಸ್ ಕೆಪ್ಟ್ ಬಿಯಾಂಡ್ 2F1 ಆಫ್ ಕಾನ್ವೆಕ್ಸ್ ಲೆನ್ಸ್. ನೋಡಿ, ಕಾನ್ವೆಕ್ಸ್ ಲೆನ್ಸ್ ಅಂತ ಕೊಟ್ಟಿದ್ದಾರೆ. ವಿತ್ ದಿ ಹೆಲ್ಪ್ ಆಫ್ ದಿ ಡಯಾಗ್ರಾಮ್ ಮೆನ್ಷನ್ ದಿ ಪೊಸಿಷನ್ ಅಂಡ್ ನೇಚರ್ ಆಫ್ ಇಮೇಜ್ ಫಾರ್ಮ್ಡ್ ಅಂತ ಹೇಳಿ ಕೊಟ್ಟಿದ್ದಾರೆ. ನೋಡಿ, ಏನು ಬರ್ಕೋತೀರ, ನಾನು ಇಲ್ಲಿ ರಫ್ ಆಗಿ ಬರಿತೀನಿ, ಟೆಕ್ಸ್ಟ್ ಬುಕ್ ಅಲ್ಲಿ ಇದೆ, ನೋಡ್ಬೋದು. ಇದು ಪ್ರಿನ್ಸಿಪಲ್ ಆಕ್ಸಿಸ್. ಇಲ್ಲಿ ಯಾವ ಲೆನ್ಸ್ ಅಂತ ಹೇಳಿದರೆ ಕಾನ್ವೆಕ್ಸ್ ಲೆನ್ಸ್, ಕಾನ್ವೆಕ್ಸ್ ಲೆನ್ಸ್ನ ಬರೀರಿ. ಓಕೆ, ದಿಸ್ ಇಸ್ ಅಪರ್ಚರ್. ನಾನು ಆಲ್ರೆಡಿ ಫಸ್ಟ್ ಅಲ್ಲಿ ನಾವು ಡಿಸ್ಕಸ್ ಮಾಡಿದ್ವಿ, ಅಪರ್ಚರ್ ಡಯಾಮೀಟರ್ ಅಂತ ಹೇಳ್ತೀವಿ. ಸೊ ಇಲ್ಲಿ ನಾವೇನು ಮಾಡ್ತೀವಿ, ಇದು ಆಪ್ಟಿಕ್ ಸೆಂಟರ್ ಓ ಅಂತ ಹೇಳ್ತೀವಿ. ದಿಸ್ ಇಸ್ F1, ದಿಸ್ ಇಸ್ 2F1. ಓಕೆ, ಈ ಕಡೆ ಬರೆಯೋದು F2 2F2. ಹೌದಾ, ನೋಡಿ, ಈಕ್ವಲ್ ಮೆಜರ್ಮೆಂಟ್ ಇರಬೇಕು. ಆಪ್ಟಿಕ್ ಸೆಂಟರ್ ಇಂದ F1, F1 ಇಂದ 2F1, ಅದರ ಆಪ್ಟಿಕ್ ಸೆಂಟರ್ ಇಂದ F2, F2 ಇಂದ 2F2, ಈಕ್ವಲ್ ಮೆಜರ್ಮೆಂಟ್ ಇರಬೇಕು. ನೆನಪಿರಲಿ, 2 2 ಅಥವಾ 3 3 4 ಆ ಥರ. ಈಗ ನಾವು ಆಬ್ಜೆಕ್ಟ್ನ ಎಲ್ಲಿ ಇಟ್ಟಿದ್ದಾರೆ ಅಂತ ಹೇಳಿದರೆ, ಕೆಪ್ಟ್ ಬಿಯಾಂಡ್ 2F1, ಅಂದರೆ 2F1 ಹಿಂದೆ ಅಂತ ಹೇಳ್ತಿದ್ದಾರೆ. ಹೌದಾ, ಈಗ ಆಲ್ರೆಡಿ ನಾನು ರೇ ಡಯಾಗ್ರಾಮ್ಸ್ ವಿಡಿಯೋ ನೀವು ನೋಡಿದ್ದೀರಾ ಅನ್ಕೋತೀನಿ. ಅದರಲ್ಲಿ ಒಂದು ಸೆಟ್ ಆಫ್ ರೂಲ್ಸ್ ಅಂತ ಹೇಳಿದೆ, ಒಂದು ಇದರಲ್ಲಿ ಪ್ಯಾರಲಲ್ ಆಗಿ ಬರುತ್ತೆ. ಸೊ ಪ್ಯಾರಲಲ್ ಆಗಿ ಬಂದರೆ ಹೇಗೆ ಅದು ರಿಫ್ರಾಕ್ಟ್ ಆಗುತ್ತೆ, F2 ಇಂದ ರಿಫ್ರಾಕ್ಟ್ ಆಗುತ್ತೆ. ಹೌದಾ, ನೆಕ್ಸ್ಟು ಆಪ್ಟಿಕ್ ಸೆಂಟರ್ ಇಂದ ಬಂದರೆ, ನೋಡಿ, ಆಪ್ಟಿಕ್ ಸೆಂಟರ್ ಇಂದ ಬಂದರೆ, ನೋಡಿ ಇಲ್ಲಿ ನೋಡ್ತಾ ಬನ್ನಿ, ರಫ್ ಆಗಿ ನಾನು ಬರಿತೀನಿ. ಆಪ್ಟಿಕ್ ಸೆಂಟರ್ ಇಂದ ಬಂದರೆ ಈಗ ಪಾಸ್ ಆಗುತ್ತೆ ಸ್ಟ್ರೈಟ್. ಸೊ ಎರಡು ಎಲ್ಲಿ ಮೀಟ್ ಆಗ್ತಿದೆ, ಬಿಟ್ವೀನ್ F2 ಆ್ಯಂಡ್ 2F2. ನೋಡಿ, ಬಿಟ್ವೀನ್ F2 ಆ್ಯಂಡ್ 2F2 ಅಲ್ಲಿ ಮೀಟ್ ಆಗ್ತಿದೆ. ಹಾಗಾದರೆ ನೋಡಿ, ಆಬ್ಜೆಕ್ಟ್ ಏನಂತ ಬರಿತೀರಾ, ಆಬ್ಜೆಕ್ಟ್ ಎಲ್ಲಿ ಇಟ್ಟಿದ್ದೀವಿ, ಬಿಯಾಂಡ್ 2F1. ಆಯಿತಾ, ಇಮೇಜ್ ಎಲ್ಲಿ ಬಂದಿದೆ, ಇಮೇಜ್ ಎಲ್ಲಿ ಫಾರ್ಮ್ ಆಗಿದೆ, ಬಿಟ್ವೀನ್ F2 ಆ್ಯಂಡ್ 2F2. ಓಕೆ, ನೋಡಿ, ಎರಡೂ ರೇಸು ನಾವು ಮೀಟ್ ಆಗ್ತಿದೆ ಅಂತಂದರೆ, ನಾವು ನೇಚರ್ ಏನು ಬರಿತೀವಿ, ನೇಚರ್ ಅಂತ ಬಂದಾಗ ರಿಯಲ್, ನೋಡಿ, ರಿಯಲ್ ಜೊತೆಗೆ ಏನು ಬರಬೇಕು, ಇನ್ವರ್ಟ್. ನೋಡಿ, ಉಲ್ಟಾ ಇದೆ, ಬಟ್ ಈ ಸೈಜ್ಗೆ ನಾವು ಕಂಪೇರ್ ಮಾಡಿದ್ರೆ ದಿಸ್ ವಿಲ್ ಬಿ ದ ಸ್ಮಾಲರ್. ಓಕೆ, ನೀವು ನೀಟಾಗಿ ಸ್ಕೇಲಲ್ಲಿ ಮಾಡಿದ್ರೆ ಇಟ್ ವಿಲ್ ಲುಕ್ ಸ್ಮಾಲ್. ಓಕೆ, ಹಾಗಾದರೆ ಸ್ಮಾಲರ್ಗೆ ಏನಂತ ಹೇಳ್ತೀವಿ, ಡಿಮಿನಿಷ್ಡ್. ನೋಡಿ, ಡಿಮಿನಿಷ್ಡ್ ಬಿಯಾಂಡ್ 2F1, ಬಿಟ್ವೀನ್ F2 ಆ್ಯಂಡ್ 2F2, ನೇಚರ್ ರಿಯಲ್ ಇನ್ವರ್ಟ್ ಡಿಮಿನಿಷ್ಡ್. ಓಕೆ, ಇದರಲ್ಲಿ ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ ನೋಡಿ, ಆರ್ ಅಂತ ಹೇಳಿ, ಮಿರರ್ ಕೊಟ್ಟಿದ್ದಾರೆ. ಅಂದರೆ ಲೆನ್ಸ್ ಗೊತ್ತಾಗಲಿಲ್ಲ ಅಂದರೆ ಮಿರರ್ ಬರೀಬೋದು. ಓಕೆ, ಇಲ್ಲೂ ಅಷ್ಟೇ ನೋಡಿ, ಏನು ಪ್ರಿನ್ಸಿಪಲ್ ಆಕ್ಸಿಸ್ ಬರ್ಕೊಳ್ಳಿ. ಅವ್ರು ಯಾವ ಮಿರರ್ ಕೊಟ್ಟಿದ್ದಾರೆ, ಕಾನ್ಕೇವ್ ಮಿರರ್ ಕೊಟ್ಟಿದ್ದಾರೆ, ಕರ್ವ್ಡ್ ಇನ್ವರ್ಡ್ಸ್. ಕಾನ್ಕೇವ್ ಮಿರರ್ ಅಂದರೆ ಹೀಗೆ ಬರೀತೀರಾ. ಓಕೆ, ಸೊ ಇದಕ್ಕೆ ನೀವು ಈಸಿಯಾಗಿ ನೀವು ಪ್ರೊಟ್ರಾಕ್ಟರ್ ಯೂಸ್ ಮಾಡ್ಕೋಬಹುದು ಈ ಥರ ನೀಟಾಗಿ ಬರೆಯೋಕೆ. ಇದನ್ನು ಏನಂತೀವಿ, ಪೋಲ್ ಆಫ್ ದಿ ಮಿರರ್, ಪಿ ಅಂತೀವಿ. ದಿಸ್ ಇಸ್ ಸಿ. ಓಕೆ, ಪ್ರಿನ್ಸಿಪಲ್ ಫೋಕಸ್, ಸೆಂಟರ್ ಆಫ್ ಕರ್ವೇಚರ್. ಈಗ ಎಲ್ಲಿದೆ ಅಂತ ಹೇಳ್ತಿದ್ದಾರೆ, ಬಿಯಾಂಡ್ ಸಿ ಅಂದರೆ ಸಿ ಹಿಂಭಾಗ ಅಂತ ಹೇಳ್ತಿದ್ದಾರೆ. ಹೌದಾ, ಇಲ್ಲೂ ಅಷ್ಟೇ ಏನಾಗುತ್ತೆ ನೋಡಿ, ಒಂದು ಪ್ಯಾರಲಲ್ ಆಗಿ ಹೋಗುತ್ತೆ. ಪ್ಯಾರಲಲ್ ಆಗಿ ಹೋದರೆ ಎಲ್ಲಿಂದ, ರಫ್ ಇಂದ ರಿಫ್ಲೆಕ್ಟ್ ಆಗುತ್ತೆ. ಓಕೆ, ಇದಾಯಿತು.
ನೆಕ್ಸ್ಟ್ ಸಿ ಇಂದ ಹೋದ್ರೆ ಏನಾಗುತ್ತೆ, ಸಿ ಇಂದಾನೇ ವಾಪಸ್ ಹೋಗುತ್ತೆ. ನೋಡಿ, ಸಿ ಇಂದ ಬಂತು, ಸಿ ಇಂದಾನೇ ವಾಪಸ್ ಹೋಯ್ತು. ಇವೆರಡು ಮೀಟ್ ಆಗಿದೆ ಅಲ್ಲಿ, ಬಿಟ್ವೀನ್ ಸಿ ಅಂಡ್ ಎಫ್, ಬಿಟ್ವೀನ್ ಸಿ ಅಂಡ್ ಎಫ್. ನೋಡಿ, ದಿಸ್ ಇಸ್ ಎ ಬಿ ಇಸ್ ಅ ಆಬ್ಜೆಕ್ಟ್, ಇಲ್ಲೇನಾಯ್ತು ಎ ಡ್ಯಾಶ್ ಬಿ ಡ್ಯಾಶ್ ಇಸ್ ಇಮೇಜ್, ಹೇಗೆ ಬಂದಿದೆ. ಸೊ ಎರಡು ಮೀಟ್ ಆಗ್ತಿದೆ, ಹೌದಾ. ಸೊ ಈಗ ಆಬ್ಜೆಕ್ಟ್ ನ ಎಲ್ಲಿಟ್ಟಿದ್ದೀರಾ, ಆಬ್ಜೆಕ್ಟ್ ಅಂತ ಬರೀರಿ. ಆಬ್ಜೆಕ್ಟ್ ಎಲ್ಲಿದೆ, ಬಿಯಾಂಡ್ ಸಿ, ಬಿಯಾಂಡ್ ಸಿ. ಓಕೆ, ಇಮೇಜ್ ಎಲ್ಲಿ ಬಂದಿದೆ, ಇಮೇಜ್ ಎಲ್ಲಿ ಬಂದಿದೆ, ಬಿಟ್ವೀನ್. ನೋಡಿ, ಎರಡು ಆಲ್ಮೋಸ್ಟ್ ಸೇಮ್, ಎರಡು ನೋಡಿ, ಅಲ್ಲಿ ಬಿಟ್ವೀನ್ ಎಫ್ ಟು ಆ್ಯಂಡ್ ಟು ಎಫ್ ಟು ಅಂದ್ವಿ, ಇಲ್ಲಿ ಬಿಟ್ವೀನ್ ಸಿ ಆ್ಯಂಡ್ ಎಫ್ ಅಂತ ಬರಿತಿದ್ದೀವಿ ಅಷ್ಟೇ. ನೇಚರ್ ನೋಡಿ, ನೇಚರ್ ಅಷ್ಟೇ, ಎರಡು ಸೈಡು ಸೇಮ್ ಇದೆ. ರಿಯಲ್ ನೋಡಿ, ರಿಯಲ್ ಉಲ್ಟಾ ಇದೆ, ಸೊ ಇನ್ವರ್ಟ್. ಇದಕ್ಕಿಂತ ಸೈಜ್ ಏನಾಗಿದೆ, ಕಮ್ಮಿ ಆಗಿದೆ, ಸೊ ಡಿಮಿನಿಷ್ಡ್, ಡಿಮಿನಿಷ್ಡ್. ಇಸ್ ಇಟ್ ಕ್ಲಿಯರ್ ನೌ? ಆಬ್ಜೆಕ್ಟ್ ಇಸ್ ಬಿಯಾಂಡ್ ಸಿ, ಇಮೇಜ್ ಬಿಟ್ವೀನ್ ಸಿ ಆ್ಯಂಡ್ ಎಫ್, ನೇಚರ್ ರಿಯಲ್ ಇನ್ವರ್ಟ್ ಡಿಮಿನಿಷ್ಡ್. ಇಟ್ ಇಸ್ ವೆರಿ ಸಿಂಪಲ್, ಪ್ರಾಕ್ಟೀಸ್ ಮಾಡಬೇಕು ಅಷ್ಟೇ. ಓಕೆ, ಈಗ ನೆಕ್ಸ್ಟ್ ಕ್ವೆಶನ್ಗೆ ಹೋಗ್ತಾ ಇದ್ದೀನಿ. ಟೆಂತ್ ಒನ್, ವಾಟ್ ಇಸ್ ದ ಎಲೆಕ್ಟ್ರಿಕಲ್ ಪೊಟೆನ್ಷಿಯಲ್ ಡಿಫ್ರೆನ್ಸ್, ವಾಟ್ ಇಸ್ ದಿ ಎಸ್ಐ ಯೂನಿಟ್ ಆಫ್ ಪೊಟೆನ್ಷಿಯಲ್ ಡಿಫ್ರೆನ್ಸ್, ನೇಮ್ ದಿ ಡಿವೈಸ್ ಯೂಸ್ ಟು ಮೆಷರ್ ದಿ ಎಲೆಕ್ಟ್ರಿಕಲ್ ಪೊಟೆನ್ಷಿಯಲ್ ಡಿಫ್ರೆನ್ಸ್. ನೋಡಿ, ಈಸಿಯಾಗಿ ತ್ರೀ ಪಾಯಿಂಟ್ಸ್ ಬರಿಬೋದು. ನೋಡಿ, ನಂಬರ್ ಒನ್, ಏನು ಪೊಟೆನ್ಷಿಯಲ್ ಡಿಫ್ರೆನ್ಸ್ ಅಂದರೆ, ಇಟ್ ಈಸ್ ದಿ, ನೋಡಿ, ಇಟ್ ಈಸ್ ದಿ, ಇಟ್ ಈಸ್ ದಿ ಅಮೌಂಟ್ ಆಫ್ ವರ್ಕ್ ಡನ್. ನೋಡಿ, ಇಟ್ ಈಸ್ ದಿ ಅಮೌಂಟ್ ಆಫ್ ವರ್ಕ್ ಡನ್, ವರ್ಕ್ ಡನ್ ಇನ್ ಮೂವಿಂಗ್, ಇನ್ ಮೂವಿಂಗ್ ಯೂನಿಟ್ ಪಾಸಿಟಿವ್ ಚಾರ್ಜ್, ಯೂನಿಟ್ ಪಾಸಿಟಿವ್ ಚಾರ್ಜ್ ಫ್ರಮ್ ಒನ್ ಪಾಯಿಂಟ್ ಟು ಅನದರ್. ಅಷ್ಟೇ ಬರೆಯೋದು, ಫ್ರಮ್ ಒನ್ ಪಾಯಿಂಟ್ ಟು ಅನದರ್, ಒನ್ ಪಾಯಿಂಟ್ ಟು ಅನದರ್. ಅಂದರೆ ಒಂದು ಚಾರ್ಜ್ನ ನಾವು ಒಂದು ಪಾಯಿಂಟಿಂದ ಇನ್ನೊಂದು ಪಾಯಿಂಟ್ಗೆ ಮೂವ್ ಮಾಡಬೇಕಾದ್ರೆ ಸಮ್ ವರ್ಕ್ ಇಸ್ ಡನ್ ಅಲ್ವಾ, ದೇರ್ ಇಸ್ ಅ ಫೋರ್ಸ್ ಅಪ್ಲೈಡ್, ಒಂದು ಡಿಸ್ಟೆನ್ಸ್ ಮೂವ್ ಆಗಿದೆ ಅಂದರೆ ನಾವು ವರ್ಕ್ ಡನ್ ಅಂತೀವಿ. ಹಾಗಾಗಿ ಇಲ್ಲಿ ಏನು ಬರೀತಾರೆ, ಇಟ್ ಇಸ್ ದ ಅಮೌಂಟ್ ಆಫ್ ವರ್ಕ್ ಡನ್ ಇನ್ ಮೂವಿಂಗ್ ಯೂನಿಟ್ ಪಾಸಿಟಿವ್ ಚಾರ್ಜ್ ಫ್ರಮ್ ಒನ್ ಪಾಯಿಂಟ್ ಟು ಅನದರ್, ವಿ ಕಾಲ್ ಇಟ್ ಅಸ್ ಪೊಟೆನ್ಷಿಯಲ್ ಡಿಫ್ರೆನ್ಸ್. ನೆಕ್ಸ್ಟ್, ವಾಟ್ ಇಸ್ ದಿ ಎಸ್ ಐ ಯೂನಿಟ್? ಎಸ್ ಐ ಯೂನಿಟ್ ಅಂತ ಬಂದರೆ, ಇಟ್ಸ್ ಎಸ್ ಐ ಯೂನಿಟ್ ಈಸ್ ವೋಲ್ಟ್. ಅಷ್ಟೇ. ನಂಬರ್ ತ್ರೀ ಏನು ಕೇಳಿದ್ದಾರೆ, ನೇಮ್ ದಿ ಡಿವೈಸ್ ಯೂಸ್ ಟು ಮೆಜರ್ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಅಂದರೆ ವೋಲ್ಟ್ ಮೀಟರ್. ನೋಡಿ, ವೆರಿ ಸಿಂಪಲ್, ಈಸಿಯಾಗಿ ತ್ರೀ ಮಾರ್ಕ್ಸ್ ಬರುತ್ತೆ ಇಲ್ಲಿ. ನೋಡಿ, ಇಟ್ ಈಸ್ ಅನ್ ಅಮೌಂಟ್ ಆಫ್ ವರ್ಕ್ ಡನ್ ಇನ್ ಮೂವಿಂಗ್ ಯೂನಿಟ್ ಪಾಸಿಟಿವ್ ಚಾರ್ಜ್ ಫ್ರಮ್ ಒನ್ ಪಾಯಿಂಟ್ ಟು ಅನದರ್, ಒನ್ ಮಾರ್ಕ್ ಬಂತು. ವಾಟ್ ಇಸ್ ದ ಎಸ್ ಐ ಯೂನಿಟ್ ಆಫ್ ದಿಸ್? ವೋಲ್ಟ್. ವಿಚ್ ಇಸ್ ಅ ಡಿವೈಸ್ ಯೂಸ್ ಟು ಮೆಜರ್? ವೋಲ್ಟ್ ಮೀಟರ್. ಇನ್ನೂ ಕೇಳ್ಬೋದು, ಹೌ ಇಟ್ ಇಸ್ ಕನೆಕ್ಟೆಡ್ ಅಂತೇಳಿ. ವೋಲ್ಟ್ ಮೀಟರ್ ಯಾವಾಗಲೂ ಇಟ್ ಇಸ್ ಕನೆಕ್ಟೆಡ್ ಇನ್ ಪ್ಯಾರಲಲ್. ಅಮೀಟರ್ ಕರೆಂಟ್ ಮೆಜರ್ ಮಾಡೋಕೆ. ಹೌ ಇಟ್ ಇಸ್ ಕನೆಕ್ಟೆಡ್? ಸೀರೀಸ್. ಈ ಥರ ಎಲ್ಲ ಪಾಯಿಂಟ್ಸ್ ಕೆಲವೊಂದು ನೆನ್ಪಿಟ್ಕೊಂಡ್ರೆ ತುಂಬ ಸಿಂಪಲ್. ಈ ಥರ ಡೈರೆಕ್ಟ್ ಕ್ವೆಶನ್ಸ್ ಖಂಡಿತ ಬರುತ್ತೆ, ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ನೋಡಿ, ಎಸ್, ಇದು ಕೂಡ 100% ಕೇಳೋ ಅಂತ ಕ್ವೆಶನ್. ಏನು ಒಂದು ಪ್ರಾಬ್ಲಮ್ ಫ್ರಮ್ ಲೈಟ್ ಲೆಸನ್. ಓಕೆ, ಫಸ್ಟ್ ಏನೇನು ಕೊಟ್ಟಿದ್ದಾರೆ ನೋಡ್ತಾ ಬರೋಣ. ಏನ್ ಆಬ್ಜೆಕ್ಟ್ ಇಸ್ ಕೆಪ್ಟ್ ಅಟ್ ಅ ಡಿಸ್ಟೆನ್ಸ್ ಆಫ್ 30 centimeters ಫ್ರಮ್ ಅ ಡೈವರ್ಜಿಂಗ್ ಲೆನ್ಸ್ ಆಫ್ ಫೋಕಲ್ ಲೆಂತ್ 15 centimeters. ಅಟ್ ವಾಟ್ ಡಿಸ್ಟೆನ್ಸ್ ದ ಇಮೇಜ್ ಇಸ್ ಫಾರ್ಮ್ಡ್ ಫ್ರಮ್ ದ ಲೆನ್ಸ್? ಫೈಂಡ್ ದಿ ಮ್ಯಾಗ್ನಿಫಿಕೇಶನ್ ಆಫ್ ದಿ ಇಮೇಜ್ ಅಂತ ಹೇಳಿ ಕೇಳಿದ್ದಾರೆ. ಸೊ ಫಸ್ಟ್ ಏನು, ಯಾವ್ದು ಕೊಟ್ಟಿದ್ದಾರೆ, ಡೈವರ್ಜಿಂಗ್ ಲೆನ್ಸ್ ಅಂದರೆ ಕಾನ್ಕೇವ್ ಲೆನ್ಸ್ ಅಂತ ಅರ್ಥ. ಡೈವರ್ಜಿಂಗ್ ಲೆನ್ಸ್ ಅಂದರೆ ಯಾವುದು? ಕಾನ್ಕೇವ್ ಲೆನ್ಸ್. ಈಗ ಏನು ಕೊಟ್ಟಿದ್ದಾರೆ, ಆಬ್ಜೆಕ್ಟ್ ಇಸ್ ಕೆಪ್ಟ್ ಅಟ್ ಅ ಡಿಸ್ಟೆನ್ಸ್ ಅಂದರೆ ಆಬ್ಜೆಕ್ಟ್ ಡಿಸ್ಟೆನ್ಸ್ ಕೊಟ್ಟಿದ್ದಾರೆ ಅಂದರೆ ಯು ಕೊಟ್ಟಿದ್ದಾರೆ, ಫೋಕಲ್ ಲೆಂತ್ ಕೊಟ್ಟಿದ್ದಾರೆ ಎಫ್, ಏನೇನು ಕೇಳ್ತಿದ್ದಾರೆ, ವಿ ಕೇಳ್ತಿದ್ದಾರೆ, ಮ್ಯಾಗ್ನಿಫಿಕೇಶನ್ ಕೇಳ್ತಿದ್ದಾರೆ. ನೋಡಿ, ಕಾನ್ಕೇವ್ ಅಂತ ಬಂದರೆ ಯು ವಿ ಎಫ್ ಮೂರೂ ನೆಗೆಟಿವ್ ತಗೊಳ್ಬೇಕು, ಮೂರೂ ನೆಗೆಟಿವ್. ಅಂದರೆ ಇದು -30 centimeters, ಇದು -15 centimeters. ಹಾಗಾದರೆ ನಾವು ವಿ ಮತ್ತು ಎಂನ ಕಂಡುಹಿಡಿಯೋಣ. ಈಗ ಈ ಲೆನ್ಸ್ ಆಗಿರೋದ್ರಿಂದ ನಾವು ಲೆನ್ಸ್ ಫಾರ್ಮುಲಾ ಯೂಸ್ ಮಾಡಬೇಕು. ನೋಡಿ, ಲೆನ್ಸ್ ಫಾರ್ಮುಲಾ ಏನು, ಲೆನ್ಸ್ ಫಾರ್ಮುಲಾ 1/F ಇಸ್ ಈಕ್ವಲ್ ಟು 1/V - 1/U. ಓಕೆ, ಸೊ 1/F, 1/U ನ ನಾನು ಈ ಕಡೆ ತೊಳ್ತೀನಿ, ಯಾಕಂದ್ರೆ ನಮ್ಗೆ ಬೇಕಾಗಿರೋದು ವಿ. ಸೊ -1/U ಏನಾಗುತ್ತೆ, +1/U ಇಸ್ ಈಕ್ವಲ್ ಟು 1/V. ಈಗ ಸಬ್ಸ್ಟಿಟ್ಯೂಟ್ ಮಾಡೋಣ, 1/-15 +1/-30 ಇಸ್ ಈಕ್ವಲ್ ಟು 1/V. ಇಲ್ಲ ಏನಾಯ್ತು, -1/-15 ಪ್ಲಸ್ ಇಂಟು -1/30 ಇಸ್ ಈಕ್ವಲ್ ಟು 1/V. ಏನು ಎಲ್ಸಿಯಂ, 15 13 ಎಲ್ಸಿಯಂ ಏನು ಬರುತ್ತೆ, ಎಲ್ಸಿಯಂ ಇಸ್ 30. ಇಲ್ಲೇ ನೋಡಿ, 15 2 30, ಸೊ -2, 31 30, -1 ಇಸ್ ಈಕ್ವಲ್ ಟು 1/V ಬಂತು. ಓಕೆ, ನಾನು ಇಲ್ಲಿ ಬರಿತೀನಿ, ನೆಕ್ಸ್ಟ್ ಇಲ್ಲಿ ಕಂಟಿನ್ಯೂ ಮಾಡ್ತೀನಿ ನೋಡಿ. ಸೊ ಏನಾಯಿತು, -2 -3 ಎಷ್ಟಾಯಿತು, -3/30 ಇಸ್ ಈಕ್ವಲ್ ಟು 1/V ಬಂತು. ಓಕೆ, ಸೊ ನೋಡಿ, 3 1s are 3 10s are, ಸೊ ವಿ ಇಸ್ ಈಕ್ವಲ್ ಟು ಏನಾಯಿತು ನಮಗೆ, 1/V ಅಂತ ಅಂದಾಗ -10 centimeters ಆಯಿತು. ವಿ ಎಷ್ಟು ಬಂತು, ಮೈನಸ್, ಇಮೇಜ್ ಡಿಸ್ಟೆನ್ಸ್ ಎಷ್ಟಿದೆ, -10.
ಈಗ ಮ್ಯಾಗ್ನಿಫಿಕೇಶನ್ಗೆ ಹೋಗೋಣ. ಮ್ಯಾಗ್ನಿಫಿಕೇಶನ್ ಕೇಳ್ತಾರೆ, ಮ್ಯಾಗ್ನಿಫಿಕೇಶನ್ಗೆ ಫಾರ್ಮುಲಾ ವಿ ಬೈ ಯು. ನೋಡಿ, ಅದೇ ಮಿರರ್ಗಾದ್ರೆ ಮೈನಸ್ ವಿ ಬೈ ಯು, ಲೆನ್ಸ್ಗಾದ್ರೆ ವಿ ಬೈ ಯು. ಸಬ್ಸ್ಟಿಟ್ಯೂಟ್ ಮಾಡೋಣ. ಮ್ಯಾಗ್ನಿಫಿಕೇಶನ್ ಇಸ್ ಈಕ್ವಲ್ ಟು -10/-30. ಸೊ ಮೈನಸ್ ಮೈನಸ್ ಕ್ಯಾನ್ಸಲು, ಜೀರೋ ಜೀರೋ ಕ್ಯಾನ್ಸಲು. ಮ್ಯಾಗ್ನಿಫಿಕೇಶನ್ ಇಸ್ +1/3. ಬೇಕಾದ್ರೆ ನೀವು ಇದನ್ನು ಡಿವೈಡ್ ಮಾಡಿದ್ರೆ 0.33 ಸಮಥಿಂಗ್ ಬರುತ್ತೆ, 0.33 ಅದನ್ನಾದರೂ ಬರೀಬೋದು ನೋಡಿ. ಆರ್ 0+0.33. ಮ್ಯಾಗ್ನಿಫಿಕೇಶನ್ ಯಾವುದೇ ಯೂನಿಟ್ ಇಲ್ಲ, ಹೀಗೆ ಇಡ್ಬೋದು. ಇದಿಷ್ಟು ಯಾವುದಾಯಿತು ಪ್ರಾಬ್ಲಮ್. ಸೊ ಕಾನ್ಕೇವ್ ಲೆನ್ಸ್ ಅಂದ್ರೆ ನೆನ್ಪಿಟ್ಕೊಳ್ಳಿ ನೋಡಿ, ಇಲ್ಲಿ ಬಂದಿದ್ದು ವಿ ನೆಗೆಟಿವ್, ಯು ವಿ ಎಫ್ ಆಲ್ ತ್ರೀ ಆರ್ ನೆಗೆಟಿವ್. ಅದೇ ನಿಮ್ಗೆ ಕಾನ್ವೆಕ್ಸ್ ಅಂತ ಬಂದ್ರೆ ನೋಡಿ, ಮಿರರ್ ಆದ್ರೂ ಆಗಿರ್ಲಿ, ಲೆನ್ಸ್ ಆದ್ರೂ ಆಗಿರ್ಲಿ, ಇದೊಂದು ಕೀವರ್ಡ್ ನ ನೆನ್ಪಿಟ್ಕೊಳ್ಳಿ ನೋಡಿ. ಇಲ್ಲಿ ಕಾನ್ಕೇವ್, ಕಾನ್ಕೇವ್ ಯು ವಿ ಎಫ್ ಎಲ್ಲಾ ನೆಗೆಟಿವ್, ಲೆನ್ಸ್ ಆದ್ರೂ ಆಗಿರ್ಲಿ ಮಿರರ್ ಆದ್ರೂ ಆಗಿರ್ಲಿ, ಸೈನ್ ನೆನ್ಪಿಟ್ಕೊಳ್ಳಿ. ಕಾನ್ವೆಕ್ಸ್ ಆದ್ರೆ ಯು ಮಾತ್ರ ನೆಗೆಟಿವ್, ವಿ ಮತ್ತೆ ಎಫ್ ಪಾಸಿಟಿವ್. ನೋಡಿ, ಇದು ಲೆನ್ಸ್ ಅಲ್ಲಿ ಫಾರ್ಮುಲಾ, ಲೆನ್ಸ್ ಅಥವಾ ಮಿರರ್ ಲೈಟ್ ಲೆಸನ್ ಬೇಸ್ಡ್ ಪ್ರಾಬ್ಲಮ್ ಅಂದ್ರೆ ಸೈನ್ ಇಟ್ ಇಸ್ ಮಸ್ಟ್. ಅದಕ್ಕೆ ನಾನು ಒಂದು ಸಿಂಪಲ್ ಟಿಪ್ಸ್ ಹೇಳಿದ್ದೀನಿ ನೋಡಿ, ಕಾನ್ಕೇವ್ ಮಿರರ್ ಆರ್ ಲೆನ್ಸ್, ಡೋಂಟ್ ವರಿ ಅಬೌಟ್ ಮಿರರ್ ಲೆನ್ಸ್ ಅಂತ ಬೇಡ, ಎಲ್ಲಿ ಯಾವುದೇ ನೀವು ತಗೊಂಡ್ರು ಎಲ್ಲ ನೆಗೆಟಿವ್. ಸೊ ದಟ್ ಈಸ್ ಯು ನೆಗೆಟಿವ್, ವಿ ನೆಗೆಟಿವ್, ಎಫ್ ನೆಗೆಟಿವ್. ಕಾನ್ವೆಕ್ಸ್ ಆದ್ರೆ ಮಿರರ್ ಆರ್ ಲೆನ್ಸ್, ಯು ಇಸ್ ನೆಗೆಟಿವ್, ವಿ ಅಂಡ್ ಎಫ್ ಆರ್ ಪಾಸಿಟಿವ್. ಇದನ್ನ ನೆನ್ಪಿಟ್ಕೊಂಡ್ರೆ ಯಾವ ಕ್ವೆಶನ್ ಕೊಟ್ಟರು ನೀವು ಸಾಲ್ವ್ ಮಾಡ್ಬೋದು. ಈಗ ನೆಕ್ಸ್ಟ್ ಹೋಗ್ತಾ ಇದ್ದೀನಿ 4 ಮಾರ್ಕ್ಸ್ಗೆ. ಎಕ್ಸ್ಪ್ಲೇನ್ ಫ್ಯಾರಡೇಸ್ ಎಕ್ಸ್ಪೆರಿಮೆಂಟ್ ಆಫ್ ಮ್ಯಾಗ್ನೆಟ್ ಅಂಡ್ ಕಾಯಿಲ್, ಸ್ಟೇಟ್ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಇಂಡಕ್ಷನ್ ವಿತ್ ಹೆಲ್ಪ್ ಆಫ್ ದಿಸ್ ಎಕ್ಸ್ಪೆರಿಮೆಂಟ್ ಅಂತ. ನೋಡಿ, ಇಲ್ಲಿ ಎಕ್ಸ್ಪೆರಿಮೆಂಟ್ ಏನಪ್ಪ ಮಾಡ್ತಾರೆ ಅಂದ್ರೆ, ಒಂದು ಕಾಯಿಲ್ ತಗೊಳ್ತಾರೆ, ಈ ತರ ಕಾಯಿಲ್ ತಗೊಂಡು ಒಂದು ಕಾಪರ್ ಇನ್ಸುಲೇಟೆಡ್ ವೈರ್ ತಗೊಂಡು ಒಂದು ಗ್ಯಾಲನೋಮೀಟರ್ ನ ಕನೆಕ್ಟ್ ಮಾಡ್ತಾರೆ. ಇದನ್ನ ನಾನು ಜಸ್ಟ್ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ, ಇದನ್ನ ನೀವು ಓನ್ ಆಗಿ ಬರಿಬಹುದು. ಓಕೆ, ಒಂದು ಬಾರ್ ಮ್ಯಾಗ್ನೆಟ್ ನ ತಗೊಳ್ತಾರೆ, ನಾರ್ತ್ ಪೋಲ್ ಅಥವಾ ಸೌತ್ ಪೋಲ್, ಸೌತ್ ಆರ್ ನಾರ್ತ್. ಈಗ ಇದನ್ನ ಇದ್ರ ಜೊತೆ ಅಂದ್ರೆ ಕಾಪರ್ ವೈರ್ ಹತ್ರ ಏನ್ ಮಾಡ್ತಾರೆ, ಇನ್ಸುಲೇಟೆಡ್ ವೈರ್ ಅಥವಾ ಏನಿದೆ ಕಾಯಿಲ್, ಆ ಕಾಯಿಲ್ ಹತ್ರ ಮ್ಯಾಗ್ನೆಟ್ ನ ಮೂವ್ ಮಾಡ್ತಾರೆ. ಓಕೆ, ಸೊ ಮೂವ್ ಮಾಡಿದಾಗ ಏನಾಗುತ್ತೆ, ಫಸ್ಟ್ ಕೇಸ್ ವೆನ್ ಅ ಮ್ಯಾಗ್ನೆಟ್, ನೋಡಿ, ವೆನ್ ಅ ಮ್ಯಾಗ್ನೆಟ್, ವೆನ್ ಅ ಮ್ಯಾಗ್ನೆಟ್ ಮೂವ್ ಟುವರ್ಡ್ಸ್ ಕಾಯಿಲ್, ವಿ ಕ್ಯಾನ್ ಅಬ್ಸರ್ವ್. ಯಾಕಂದ್ರೆ ಅವ್ರು ಎಕ್ಸ್ಪ್ಲೇನ್ ಅಂದಿರೋದ್ರಿಂದ ಯು ಕ್ಯಾನ್ ರೈಟ್ ಇನ್ ಯೋರ್ ವರ್ಡ್ಸ್, ಇಲ್ಲೇನು ತಪ್ಪಿಲ್ಲ. ವಿ ಕ್ಯಾನ್ ಅಬ್ಸರ್ವ್ ಡಿಫ್ಲೆಕ್ಷನ್ ಇನ್ ಗ್ಯಾಲ್ವನೋಮೀಟರ್ ನೋಡಿ, ಗ್ಯಾಲ್ವನೋಮೀಟರ್ ಟುವರ್ಡ್ಸ್ ರೈಟ್ ಯಾವ ಕಡೆ ಬರುತ್ತೆ ನೋಡಿ. ನೀವೀಗ ಈ ಸೈಡ್ ಅಂದ್ರೆ ನೀವು ಈ ಸೈಡ್ ಮೂವ್ ಮಾಡಿದ್ರೆ ಇನ್ಸೈಡ್ ದಿ ಕಾಯಿಲ್, ಗ್ಯಾಲ್ವನೋಮೀಟರ್ ಏನ್ ಮಾಡುತ್ತೆ, ಈ ಆರೋ ಮಾರ್ಕ್ ಈ ಸೈಡ್ ಮೂವ್ ಆಗುತ್ತೆ. ಓಕೆ, ಸೊ ಅದನ್ನ ನಾವು ರೈಟ್ ಸೈಡ್ ಅಂತೀವಿ. ಸೊ ಫಸ್ಟ್ ಪಾಯಿಂಟ್ ಏನ್ ಬರೀತೀರಾ, ವೆನ್ ಅ ಮ್ಯಾಗ್ನೆಟ್ ಮೂವ್ ಟುವರ್ಡ್ಸ್ ಅ ಕಾಯಿಲ್, ವಿ ಕ್ಯಾನ್ ಅಬ್ಸರ್ವ್ ಡಿಫ್ಲೆಕ್ಷನ್ ಇನ್ ಗ್ಯಾಲ್ವನೋಮೀಟರ್ ಟುವರ್ಡ್ಸ್ ರೈಟ್. ಸೆಕೆಂಡ್ ಪಾಯಿಂಟ್, ವೆನ್ ಅ ಮ್ಯಾಗ್ನೆಟ್ ಈಸ್ ಮೂವ್ಡ್ ಔಟ್ವರ್ಡ್ಸ್, ಅಂದ್ರೆ ಅವೇ ಫ್ರಮ್ ದಿ ಕಾಯಿಲ್, ನಾವ್ ಇವಾಗ ಏನ್ ಮಾಡಿದ್ವಿ, ಇನ್ಸೈಡ್ ಹಾಕಿದ್ವಿ, ನಾವ್ ವಿ ಆರ್ ಬಿಂಗಿಂಗ್ ಬ್ಯಾಕ್, ಅದನ್ನ ಹಿಂದೆ ತಂದ್ವಿ. ವೆನ್ ಅ ಮ್ಯಾಗ್ನೆಟ್ ಮೂವ್ಡ್ ಅವೇ ಫ್ರಮ್, ನೋಡಿ, ಅವೇ ಫ್ರಮ್ ಕಾಯಿಲ್ ವಿ ಕ್ಯಾನ್ ಅಬ್ಸರ್ವ್ ಡಿಫ್ಲೆಕ್ಷನ್ ಇನ್ ಗ್ಯಾಲ್ವನೋಮೀಟರ್ ಟುವರ್ಡ್ಸ್ ಲೆಫ್ಟ್ ನೋಡಿ. ನೀವು ವಾಪಸ್ ಇದನ್ನ ತಗೊಂಡ್ ಬಂದ್ರೆ ಗ್ಯಾಲೋಮ್ ಇದೇನಾಗುತ್ತೆ, ಆರೋ ಮಾರ್ಕ್ ವಾಪಸ್ ಹೊರಟೋಗುತ್ತೆ, ಅವಾಗ ಏನಾಯ್ತು, ಇಟ್ ಮೂವ್ಸ್ ಟುವರ್ಡ್ಸ್ ಲೆಫ್ಟ್ ಅಷ್ಟೇ. ಓಕೆ, ಕ್ಲಿಯರ್ ಆಗ್ತಿದೆ ಅನ್ಕೋತೀನಿ. ಓಕೆ, ವೆನ್ ಅ ಮ್ಯಾಗ್ನೆಟ್ ಮೂವ್ಸ್ ಇನ್ಸೈಡ್ ಅಥವಾ ಟುವರ್ಡ್ಸ್ ಕಾಯಿಲ್, ವಿ ಕ್ಯಾನ್ ಅಬ್ಸರ್ವ್ ಡಿಫ್ಲೆಕ್ಷನ್ ಇನ್ ಗ್ಯಾಲ್ವನೋಮೀಟರ್ ಟುವರ್ಡ್ಸ್ ರೈಟ್. ವೆನ್ ಅ ಮ್ಯಾಗ್ನೆಟ್ ಇಸ್ ಮೂವ್ಡ್ ಅವೇ ಫ್ರಮ್ ದ ಕಾಯಿಲ್, ವಿ ಕ್ಯಾನ್ ಅಬ್ಸರ್ವ್ ಡಿಫ್ಲೆಕ್ಷನ್ ಇನ್ ಗ್ಯಾಲ್ವನೋಮೀಟರ್ ಟುವರ್ಡ್ಸ್ ಲೆಫ್ಟ್. ಸೆಕೆಂಡ್ ಪಾಯಿಂಟ್. ಥರ್ಡ್ ಪಾಯಿಂಟ್, ಇಫ್ ಕಾಯಿಲ್ ಆ್ಯಂಡ್ ಮ್ಯಾಗ್ನೆಟ್ ಆರ್ ಸ್ಟೇಷನರಿ, ಸ್ಟೇಷನರಿ ಅಂದ್ರೆ ಏನು ಮೋಷನ್ ಆಗ್ತಿಲ್ಲ, ಸ್ಟೇಷನರಿ, ದೇರ್ ಇಸ್ ನೋ ಡಿಫ್ಲೆಕ್ಷನ್ ಅಂತ ಬರಿತೀವಿ. ಈ ತ್ರೀ ಪಾಯಿಂಟ್ಸ್ ಅಬ್ಸರ್ವ್ ಮಾಡಿದ್ವಿ ನಾವು ಈ ಎಕ್ಸ್ಪೆರಿಮೆಂಟ್ ಇಂದ. ಹಾಗಾದ್ರೆ ಫೈನಲಿ ನಾವೇನಂತ ಕನ್ಕ್ಲೂಡ್ ಮಾಡ್ಬೋದು, ಡೆಫಿನೇಷನ್ ಕೊಡ್ಬೋದು ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಇಂಡಕ್ಷನ್ ಹಂಗಂದ್ರೆ, ಚೇಂಜ್ ಇನ್ ಮ್ಯಾಗ್ನೆಟಿಕ್ ಫೀಲ್ಡ್, ನೋಡಿ, ಚೇಂಜಿಂಗ್ ಮ್ಯಾಗ್ನೆಟಿಕ್ ಫೀಲ್ಡ್ ಆ್ಯಂಡ್ ಇಂಡ್ಯೂಸ್ಡ್ ಕರೆಂಟ್
ಪ್ರೊಡ್ಯೂಸಸ್ ಇನ್ ಸರ್ಕ್ಯೂಟ್. ನೋಡಿ, ಪ್ರೊಡ್ಯೂಸಸ್ ಇನ್ ಸರ್ಕ್ಯೂಟ್ ಅಂತ ಬರೆದ್ರೆ ದಿಸ್ ಇಸ್ ದ ಡೆಫಿನೇಷನ್ ಫಾರ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಇಂಡಕ್ಷನ್. ಏನು ಮ್ಯಾಗ್ನೆಟ್ ಮೋಷನ್, ನಾವು ಮ್ಯಾಗ್ನೆಟ್ ಅನ್ನ ಮೋಷನ್ ಮೂವ್ಮೆಂಟ್ ಮಾಡಿ ಚೇಂಜಿಂಗ್ ಮ್ಯಾಗ್ನೆಟಿಕ್ ಫೀಲ್ಡ್ ಅನ್ ಇಂಡ್ಯೂಸ್ಡ್ ಕರೆಂಟ್. ಇಲ್ಲಿ ಗ್ಯಾಲೋಮೀಟರ್ ಮೂವ್ ಆಗ್ತಿದೆ ಅಂದ್ರೆ ಏನರ್ಥ, ಕರೆಂಟ್ ಅಲ್ಲಿ ಪ್ರೊಡ್ಯೂಸ್ ಆಗ್ತಿದೆ ಅಂತ ಅರ್ಥ. ಸೊ ಹಾಗಾಗಿ ಚೇಂಜ್ ಇನ್ ಮ್ಯಾಗ್ನೆಟಿಕ್ ಫೀಲ್ಡ್ ಅಂಡ್ ಇಂಡ್ಯೂಸ್ಡ್ ಕರೆಂಟ್ ಇಸ್ ಪ್ರೊಡ್ಯೂಸ್ಡ್ ಇನ್ ಅ ಸರ್ಕ್ಯೂಟ್. ದಿಸ್ ಪ್ರಾಸೆಸ್ ವಿ ಕಾಲ್ ಇಟ್ ಆಸ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಇಂಡಕ್ಷನ್. ನೋಡಿ, ಎಲೆಕ್ಟ್ರೋಮ್ಯಾಗ್ನೆಟಿಕ್ ಇಂಡಕ್ಷನ್ ಹೆಸರಲ್ಲೇ ಇದೆ. ಓಕೆ, ಇದಿಷ್ಟು ಪಾಯಿಂಟ್ನ ನೀವು ಟೆಕ್ಸ್ಟ್ ಬುಕ್ ಅಲ್ಲಿ ಇದೆ, ಮ್ಯಾಗ್ನೆಟಿಕ್ ಎಫೆಕ್ಟ್ ಆಫ್ ಎಲೆಕ್ಟ್ರಿಕ್ ಕರೆಂಟ್ ಅಲ್ಲಿ ಈಸಿಯಾಗಿ ಅಲ್ಲೂ ಒಂದ್ಸರಿ ಓದಿ ನೀವೇ ಪಾಯಿಂಟ್ಸ್ನ ಮಾಡ್ಕೋಬಹುದು. ಓಕೆ, ಇದರಲ್ಲಿ ಒಂದು ಆರ್ ಆಪ್ಷನ್ ಕೊಟ್ಟಿದ್ದಾರೆ, ಏನಂತ, ಸ್ಟೇಟ್ ಫ್ಲೆಮಿಂಗ್ಸ್ ರೈಟ್ ಹ್ಯಾಂಡ್ ರೂಲ್ ಅಂತ ಕೇಳ್ತಿದ್ದಾರೆ. ನೋಡಿ, ರೈಟ್ ಹ್ಯಾಂಡ್ ರೂಲ್ ಅಂತ ಬಂದಾಗ ನಿಮಗೆ ತ್ರೀ ಫಿಂಗರ್ಸ್ ಸ್ಟ್ರೆಚ್ ಮಾಡ್ಬೇಕು. ಇದರಲ್ಲಿ ನಾವೇನಂತ ಹೇಳ್ತೀವಿ, ಸ್ಟ್ರೆಚ್ ತ್ರೀ ಫಿಂಗರ್ಸ್ ಆಫ್ ರೈಟ್ ಹ್ಯಾಂಡ್ ಅಂತೀವಿ. ರೈಟ್ ಹ್ಯಾಂಡ್ ಯಾವ್ಯಾವುದು, ಥಂಬ್, ಆಮೇಲೆ ಫೋರ್ ಫಿಂಗರ್ ಆ್ಯಂಡ್ ಮಿಡಲ್ ಫಿಂಗರ್. ನೋಡಿ, ಮಿಡಲ್ ಫಿಂಗರ್. ಓಕೆ, ಇದರಲ್ಲಿ ಆಮೇಲೆ ಹೇಗೆ ಸ್ಟ್ರೆಚ್ ಮಾಡ್ಬೇಕು, ಮ್ಯೂಚುಲಿ ಪರ್ಪೆಂಡಿಕ್ಯುಲರ್ ಟು ಈಚ್ ಅದರ್. ನೋಡಿ, ಇದು ತುಂಬ ಮುಖ್ಯ, ಮ್ಯೂಚುಲಿ ಪರ್ಪೆಂಡಿಕ್ಯುಲರ್ ಟು ಈಚ್ ಅದರ್. ಓಕೆ, ಇಲ್ಲಿ ಏನೇನು ಹೇಳುತ್ತೆ ಸಪ್ರೇಟ್ ಆಗಿ ಬರೀರಿ. ಏನು ತಂಬ್ ಏನು ಹೇಳುತ್ತೆ, ಏನು, ವಾಟ್ ಇಸ್ ದ ಡೈರೆಕ್ಷನ್ ಆಫ್ ಮೋಷನ್ ಆಫ್ ಕಂಡಕ್ಟರ್. ನೋಡಿ, ಮೋಷನ್ ಆಫ್ ಕಂಡಕ್ಟರ್ ಬರೀತೀವಿ. ನೆಕ್ಸ್ಟ್ ಫೋರ್ ಫಿಂಗರ್ ಏನ್ ಹೇಳುತ್ತೆ, ಫೋರ್ ಫಿಂಗರ್ ಇಸ್ ಆಲ್ವೇಸ್ ಮ್ಯಾಗ್ನೆಟಿಕ್ ಫೀಲ್ಡ್. ನೆನ್ಪಿಟ್ಕೊಳ್ಳಿ, ಲೆಫ್ಟ್ ಆದ್ರೂ ಆಗಿರ್ಲಿ, ರೈಟ್ ಹ್ಯಾಂಡ್ ರೂಲ್ ಆರ್ ಲೆಫ್ಟ್ ಹ್ಯಾಂಡ್ ರೂಲ್, ಇಟ್ ಇಸ್ ಆಲ್ವೇಸ್ ಮ್ಯಾಗ್ನೆಟಿಕ್ ಫೀಲ್ಡ್. ನೋಡಿ, ದಿಸ್ ಇಸ್ ಮ್ಯಾಗ್ನೆಟಿಕ್ ಫೀಲ್ಡ್ ಅಂತ ಬರೀತೀವಿ. ನೆಕ್ಸ್ಟ್ ಮಿಡಲ್ ಫಿಂಗರ್. ಸೊ ಮಿಡಲ್ ಫಿಂಗರ್ ಅಂತ ಬಂದಾಗ ಇಲ್ಲಿ ರೈಟ್ ಹ್ಯಾಂಡ್ ರೂಲ್ನ ನಾವು ಜನರೇಟರ್ ರೂಲ್ ಅಂತೀವಿ, ಅಂದರೆ ಮೋಷನ್ ಇಂದ ಕರೆಂಟ್ ಫಾರ್ಮ್ ಆಗುವಂಥದ್ದು. ಸೊ ಹಾಗಾಗಿ ನಾವೇನಂತ ಹೇಳ್ತೀವಿ, ಮಿಡಲ್ ಫಿಂಗರ್ ಇಂಡ್ಯೂಸ್ಡ್ ಕರೆಂಟ್ ಅಂತ ಹೇಳ್ತೀವಿ. ಇಂಡ್ಯೂಸ್ಡ್ ಕರೆಂಟ್, ನೋಡಿ, ಇಷ್ಟು ಬರೆಯಲೇಬೇಕು ನೀವು. ಸ್ಟ್ರೆಚ್ ತ್ರೀ ಫಿಂಗರ್ಸ್ ಆಫ್ ರೈಟ್ ಹ್ಯಾಂಡ್, ತಮ್ ಫೋರ್ ಫಿಂಗರ್, ಮಿಡಲ್ ಫಿಂಗರ್ ಮ್ಯೂಚುಲಿ ಪರ್ಪೆಂಡಿಕ್ಯುಲರ್ ಟು ಈಚ್ ಅದರ್. ತಮ್ ಇಂಡಿಕೇಟ್ಸ್ ಡೈರೆಕ್ಷನ್ ಆಫ್ ಮೋಷನ್ ಆಫ್ ಕಂಡಕ್ಟರ್, ಫೋರ್ ಫಿಂಗರ್ ಇಂಡಿಕೇಟ್ಸ್ ಮ್ಯಾಗ್ನೆಟಿಕ್ ಫೀಲ್ಡ್, ಮಿಡಲ್ ಫಿಂಗರ್ ಇಂಡಿಕೇಟ್ಸ್ ಇಂಡ್ಯೂಸ್ಡ್ ಕರೆಂಟ್. ಇಸ್ ಇಟ್ ಕ್ಲಿಯರ್? ಅದಾಯ್ತು. ನೆಕ್ಸ್ಟ್ ಇಲ್ಲಿ ನೋಡಿ, ಹೌ ಕ್ಯಾನ್ ವಿ ಇನ್ಕ್ರೀಸ್ ದಿ ಅಮೌಂಟ್ ಆಫ್ ಎಲೆಕ್ಟ್ರಿಕ್ ಕರೆಂಟ್ ಪ್ರೊಡ್ಯೂಸ್ಡ್ ಇನ್ ದಿ ಎಲೆಕ್ಟ್ರಿಕ್ ಜನರೇಟರ್ ಅಂತ ಕೇಳಿದ್ದಾರೆ. ಇದು ಫಸ್ಟ್ ಪಾಯಿಂಟ್ ಆಯ್ತು, ಫಸ್ಟ್ ಒನ್ ಆಯ್ತು. ಸೆಕೆಂಡ್ ಒನ್, ಹೇಗೆ ಇನ್ಕ್ರೀಸ್ ಮಾಡ್ಬೋದು ಅಂತಂದ್ರೆ, ಬೈ ಇನ್ಕ್ರೀಸಿಂಗ್ ದಿ ನಂಬರ್ ಆಫ್ ಟರ್ನಿಂಗ್ಸ್. ನೋಡಿ, ನಾವೇನಲ್ಲಿ ಕಾಪರ್ ವೈರ್, ಇನ್ಸುಲೇಟೆಡ್ ಕಾಪರ್ ವೈರ್ ನಾವೇನು ಯೂಸ್ ಮಾಡುತ್ತೀವಿ, ಅದರ ಇನ್ಸುಲೇಟ್ ಮಾಡಿರುವಂಥ ಟರ್ನಿಂಗ್ಸ್ ಏನಿರುತ್ತೆ ಅದನ್ನು ಇನ್ಕ್ರೀಸ್ ಮಾಡಬೇಕು. ಇನ್ಕ್ರೀಸ್ ದಿ ನಂಬರ್ ಆಫ್ ಟರ್ನಿಂಗ್ಸ್. ನೋಡಿ, ನಂಬರ್ ಆಫ್ ಟರ್ನಿಂಗ್ಸ್ ಅಂತ ಕರಿತೀವಿ. ಓಕೆ, ನೆಕ್ಸ್ಟ್ ಮ್ಯಾಗ್ನೆಟಿಕ್ ಫೀಲ್ಡ್ ಸ್ಟ್ರೆಂತ್ನ ಇನ್ಕ್ರೀಸ್ ಮಾಡೋದು. ಸ್ಟ್ರೆಂತ್ ಆಫ್ ಮ್ಯಾಗ್ನೆಟ್ ಇಷ್ಟನ್ನು ನಾವು ಮಾಡಿದ್ರೆ ನಾವೇನು ಮಾಡ್ಬೋದು, ವಿ ಕ್ಯಾನ್ ಇನ್ಕ್ರೀಸ್ ದಿ ಅಮೌಂಟ್ ಆಫ್ ಕರೆಂಟ್. ಓಕೆ, ನೆಕ್ಸ್ಟ್ ಬರೋಣ. ರೈಟ್ ಎನಿ ಟೂ ಡಿಫ್ರೆನ್ಸಸ್ ಬಿಟ್ವೀನ್ ಎಲೆಕ್ಟ್ರಿಕ್ ಜನರೇಟರ್ ಆ್ಯಂಡ್ ಮೋಟಾರ್ ಅಂತ ಕೇಳ್ತಿದ್ದಾರೆ. ಸೊ ಎಲೆಕ್ಟ್ರಿಕ್ ಜನರೇಟರ್ ಅಂತಂದ್ರೆ ಏನು, ನಾನು ಇಲ್ಲಿ ಓರಲ್ಲಿ ಹೇಳ್ತೀನಿ, ನೀವು ನೋಟ್ ಮಾಡ್ಕೊಳ್ಬೇಕಾರೆ. ಜನರೇಟರ್ ಅನ್ನೋದು ಒಂದು ಡಿವೈಸ್. ನೋಡಿ, ಇಲ್ಲೇ ಬರೆಯುತ್ತೀನಿ, ನೋಡಿ, ಜನರೇಟರ್ ಮೋಟಾರ್. ಹೌದಾ, ಜನರೇಟರ್ ಆ್ಯಂಡ್ ಮೋಟಾರ್. ಜನರೇಟರ್ ಅನ್ನೋದು ಇಟ್ ಇಸ್ ಅ ಡಿವೈಸ್ ವಿಚ್ ಕನ್ವರ್ಟ್ಸ್ ಮೆಕ್ಯಾನಿಕಲ್ ಎನರ್ಜಿ ಟು ಎಲೆಕ್ಟ್ರಿಕಲ್ ಎನರ್ಜಿ. ನೋಡಿ, ಮೆಕ್ಯಾನಿಕಲ್ ಎನರ್ಜಿ ಟು ಎಲೆಕ್ಟ್ರಿಕಲ್ ಎನರ್ಜಿ ಹೀಗೆ ಬರೀಬೇಕು. ಜನರೇಟರ್ ಇಸ್ ಅ ಡಿವೈಸ್ ವಿಚ್ ಕನ್ವರ್ಟ್ಸ್ ಮೆಕ್ಯಾನಿಕಲ್ ಎನರ್ಜಿ ಟು ಎಲೆಕ್ಟ್ರಿಕಲ್ ಎನರ್ಜಿ. ಓಕೆ, ನೆಕ್ಸ್ಟ್ ಮೋಟಾರ್ ಅಂತ ಬಂದರೆ ಅದನ್ನು ರಿವರ್ಸ್ ಮಾಡಿ. ಮೋಟಾರ್ ಇಸ್ ಅ ಡಿವೈಸ್ ವಿಚ್ ಕನ್ವರ್ಟ್ಸ್ ಎಲೆಕ್ಟ್ರಿಕಲ್ ಎನರ್ಜಿ ಟು ಮೆಕ್ಯಾನಿಕಲ್ ಎನರ್ಜಿ. ನೋಡಿ, ಎಲೆಕ್ಟ್ರಿಕಲ್ ಎನರ್ಜಿ ಟು ಮೆಕ್ಯಾನಿಕಲ್ ಎನರ್ಜಿ, ಫಸ್ಟ್ ಪಾಯಿಂಟ್ ಟೂ ಅಲ್ವಾ ಕೇಳಿರೋದು. ಇನ್ನೊಂದು, ನೆಕ್ಸ್ಟ್ ಜನರೇಟರ್ ಅಂತ ಬಂದಾಗ ಇಟ್ ವರ್ಕ್ಸ್ ಆನ್ ದಿ ಪ್ರಿನ್ಸಿಪಲ್ ಆಫ್ ಫ್ಲೆಮಿಂಗ್ಸ್ ರೈಟ್ ಹ್ಯಾಂಡ್ ರೂಲ್. ನೋಡಿ, ಇದು ರೈಟ್ ಹ್ಯಾಂಡ್ ರೂಲ್ ಇದು. ಓಕೆ, ರೈಟ್ ಹ್ಯಾಂಡ್ ರೂಲ್. ಇದು ಲೆಫ್ಟ್ ಹ್ಯಾಂಡ್ ರೂಲ್. ನೋಡಿ, ಲೆಫ್ಟ್ ಹ್ಯಾಂಡ್ ರೂಲ್. ಓಕೆ, ಇದೊಂದು ಬರಿಬಹುದು. ನೆಕ್ಸ್ಟ್, ಜನರೇಟರಲ್ಲಿ ದೇ ಯೂಸ್ ಸ್ಲಿಪ್ ರಿಂಗ್ಸ್, ಅಂದರೆ ಕಂಪ್ಲೀಟ್ ರಿಂಗ್ಸ್ನ ಯೂಸ್ ಮಾಡ್ತಾರೆ, ಆದರೆ ಇಲ್ಲಿ ಸ್ಪ್ಲಿಟ್ ರಿಂಗ್ಸ್ನ ಯೂಸ್ ಮಾಡ್ತಾರೆ. ಇನ್ ಜನರೇಟರ್ ದೇ ಯೂಸ್ ರಿಂಗ್ಸ್, ಇನ್ ಮೋಟಾರ್ ದೇ ಯೂಸ್ ಸ್ಪ್ಲಿಟ್ ರಿಂಗ್ಸ್. ನೋಡಿ, ಇದಕ್ಕೆ ಕೂಡ ನೀವು ಡಿಫ್ರೆನ್ಸನ್ನು ಬರೀಬಹುದು. ಓಕೆ, ಈಗ ನೆಕ್ಸ್ಟ್ ಲಾಸ್ಟ್ ಕ್ವೆಶನ್ ಹೋಗ್ತಾ ಇದ್ದೀನಿ. ಲಿಸ್ಟ್ ದಿ ಯೂಸಸ್ ಆಫ್ ಕಾನ್ವೆಕ್ಸ್ ಮಿರರ್ ಅಂಡ್ ಕಾನ್ಕೇವ್ ಮಿರರ್ ಅಂತ ಕೇಳ್ತಾರೆ. ಫಸ್ಟ್ ನೋಡಿ, ಕಾನ್ವೆಕ್ಸ್ ಮಿರರ್ಗೆ ಹೋಗ್ತೀನಿ. ಕಾನ್ವೆಕ್ಸ್ ಮಿರರ್,
ಕಾನ್ವೆಕ್ಸ್ ಮಿರರ್ ಯೂಸಸ್ ನಾವು ನೋಡೋದಾದ್ರೆ ಒಂದೇ, ರೇರ್ ವ್ಯೂ ಮಿರರ್ ಇನ್ ವೆಹಿಕಲ್ಸ್. ರೇರ್ ವ್ಯೂ ಮಿರರ್ ಇನ್ ವೆಹಿಕಲ್ಸ್, ಸೈಡ್ ಮಿರರ್ಸ್ ಅಂತ ನಾವೇನು ಕರಿತೀವಿ ಅಲ್ಲಿ ಯೂಸ್ ಮಾಡ್ತಾರೆ. ಇನ್ನು ಕಾನ್ಕೇವ್ ಮಿರರ್ ಬಂದರೆ, ಕಾನ್ಕೇವ್ ಮಿರರ್, ಶೇವಿಂಗ್ ಮಿರರ್ಸ್ ನೋಡಿ ಎಲ್ಲೆಲ್ಲಿ ಯೂಸ್ ಮಾಡ್ತಾರೆ, ಶೇವಿಂಗ್ ಮಿರರ್ಸ್ ಆಗ್ಬೋದು. ಓಕೆ, ನೆಕ್ಸ್ಟು ಹೆಡ್ಲೈಟ್ಸ್, ಹೆಡ್ಲೈಟ್ಸ್ ಇನ್ ವೆಹಿಕಲ್ಸ್ ಅಲ್ಲಿ ಯೂಸ್ ಮಾಡ್ತಾರೆ. ನೆಕ್ಸ್ಟ್ ಸೋಲಾರ್ ಫರ್ನೆಸ್ ನೋಡಿ, ಸೋಲಾರ್ ಫರ್ನೆಸ್ ಅಲ್ಲಿ ಯೂಸ್ ಮಾಡ್ತಾರೆ. ಈ ಥರ ಬರೀಬೋದು, ಒಂದಷ್ಟು ಲಿಸ್ಟ್ ಇದೆ ಟೆಕ್ಸ್ಟ್ ಬುಕ್ಕಲ್ಲಿ ನೋಡಿ. ಇದು ಫಸ್ಟ್ ಒನ್ ಆಯಿತು. ಇನ್ನು ನೆಕ್ಸ್ಟ್ ಬಂದರೆ ಡಿಫೈನ್ ಪ್ರಿನ್ಸಿಪಲ್ ಫೋಕಸ್ ಆ್ಯಂಡ್ ರೇಡಿಯಸ್ ಆಫ್ ಕರ್ವೇಚರ್ ಆಫ್ ಕಾನ್ವೆಕ್ಸ್ ಅಂತ. ಪ್ರಿನ್ಸಿಪಲ್ ಫೋಕಸ್ ಅಂತಂದರೆ ಇಟ್ ಈಸ್ ಅ ಪಾಯಿಂಟ್ ನೋಡಿ, ಇಟ್ ಈಸ್ ಅ ಪಾಯಿಂಟ್ ವೇರ್ ಆಲ್ ನೋಡಿ, ಆಲ್ ರೇಸ್ ಮೀಟ್ ಅಟ್ ಒನ್ ಪಾಯಿಂಟ್ ಆಫ್ಟರ್ ರಿಫ್ಲೆಕ್ಷನ್ ಆರ್ ರಿಫ್ರಾಕ್ಷನ್ ನೋಡಿ, ರಿಫ್ಲೆಕ್ಷನ್ ಆದರೂ ಆಗ್ಬೋದು ಆರ್ ರಿಫ್ರಾಕ್ಷನ್ ಆನ್ ಪ್ರಿನ್ಸಿಪಲ್ ಆಕ್ಸಿಸ್ ಅಂತ ಹೇಳ್ತೀವಿ. ಆನ್ ಪ್ರಿನ್ಸಿಪಲ್ ಆಕ್ಸಿಸ್ ನೋಡಿ, ಪ್ರಿನ್ಸಿಪಲ್ ಆಕ್ಸಿಸ್. ಇಸ್ ಇಟ್ ಕ್ಲಿಯರ್ ನೋಡಿ, ಏನು ನಾವು ಹೇಳ್ತೀವಿ ಇಲ್ಲಿ, ಬೇಕಾದ್ರೆ ನಾನು ಬರೆದು ತೋರಿಸ್ತೀನಿ ನೋಡಿ. ನಾವೇನು ಇಲ್ಲಿ ಒಂದು ಪ್ರಿನ್ಸಿಪಲ್ ಆಕ್ಸಿಸ್ ಮೇಲೆ ಎಲ್ಲ ರೇಸು ಹೋಗಿ ಒಂದು ಕಡೆ ಮೀಟ್ ಆಗುತ್ತಲ್ಲ, ರಿಫ್ರಾಕ್ಟ್ ಆಗೋ ಈ ಥರ ಹೀಗೆ ರಿಫ್ರಾಕ್ಟ್ ಆಗೋ, ದಿಸ್ ಪಾಯಿಂಟ್ ವಿ ಕಾಲ್ ಇಟ್ ಅಸ್ ಪ್ರಿನ್ಸಿಪಲ್ ಫೋಕಸ್, ಎಫ್ ಅಂತ ನಾವೇನು ಹೇಳ್ತೀವಿ. ದಟ್ ಈಸ್ ದ ಪಾಯಿಂಟ್, ಇಟ್ ಇಸ್ ಅ ಪಾಯಿಂಟ್ ವೇರ್ ಆಲ್ ರೇಸ್ ಮೀಟ್ ಅಟ್ ಒನ್ ಪಾಯಿಂಟ್ ಆಫ್ಟರ್ ರಿಫ್ಲೆಕ್ಷನ್ ಆರ್ ರಿಫ್ರಾಕ್ಷನ್ ಆನ್ ಪ್ರಿನ್ಸಿಪಲ್ ಆಕ್ಸಿಸ್. ಇನ್ನೊಂದು ಕೊಟ್ಟಿದ್ದಾರೆ, ವಾಟ್ ಇಸ್ ರೇಡಿಯಸ್ ಆಫ್ ಕರ್ವೇಚರ್. ರೇಡಿಯಸ್ ಆಫ್ ಕರ್ವೇಚರ್ ಅಂದರೆ ಇಟ್ ಈಸ್ ಅ ಡಿಸ್ಟೆನ್ಸ್ ಬಿಟ್ವೀನ್ ಪೋಲ್ ಆ್ಯಂಡ್ ಸೆಂಟರ್ ಆಫ್ ಕರ್ವೇಚರ್. ಬಿಟ್ವೀನ್ ಪೋಲ್ ಆ್ಯಂಡ್ ಸೆಂಟರ್ ಆಫ್ ಕರ್ವೇಚರ್. ಓಕೆ, ರೇಡಿಯಸ್ ಅಂದರೆ ನಿಮ್ಗೆ ಗೊತ್ತಿದೆ, ಮ್ಯಾಥ್ಸಲ್ಲಿ ನಾವು ಏನು ಹೇಳ್ತೀವಿ, ಇಟ್ ಈಸ್ ಅ ಡಿಸ್ಟೆನ್ಸ್ ಫ್ರಮ್ ದಿ ಸೆಂಟರ್ ಆಫ್ ಸರ್ಕಲ್ ಟು ದಿ ಎನಿ ಪಾಯಿಂಟ್ ಆನ್ ದಿ ಸರ್ಕಂಫರೆನ್ಸ್ ಅಂತ. ಇಲ್ಲೂ ಅದೇನೇ, ಇಟ್ ಇಸ್ ಅ ಡಿಸ್ಟೆನ್ಸ್ ಬಿಟ್ವೀನ್ ದಿ ಪೋಲ್ ಆ್ಯಂಡ್ ಸೆಂಟರ್ ಆಫ್ ಕರ್ವೇಚರ್, ವಿ ಕಾಲ್ ಇಟ್ ಅಸ್ ಅ ರೇಡಿಯಸ್ ಆಫ್ ಕರ್ವೇಚರ್. ಇದಿಷ್ಟು ಫಿಸಿಕ್ಸಲ್ಲಿ ಕೇಳಿರೋಂಥ ಕ್ವೆಶನ್ಸ್ ನೋಡಿ, ಎಷ್ಟೋ ಕ್ವೆಶನ್ಸು ಸುಮಾರು ಕ್ವೆಶನ್ ಪೇಪರಲ್ಲಿ ರಿಪೀಟ್ ಆಗಿದೆ ನೋಡಿ. ಯೂಸಸ್ ಆಫ್ ಕಾನ್ವೆಕ್ಸ್ ಕಾನ್ಕೇವ್ ಮಿರರ್ ಆಗ್ಬೋದು, ಮೋಟಾರ್ ಜನರೇಟರ್ ಡಿಫ್ರೆನ್ಸ್ ಆಗಿರ್ಬೋದು, ಫ್ಲೆಮಿಂಗ್ಸ್ ರೈಟ್ ಹ್ಯಾಂಡ್ ರೂಲ್ ಲೆಫ್ಟ್ ಹ್ಯಾಂಡ್ ರೂಲ್ ಆಗಿರ್ಬೋದು, ಹಾಗೆ ಯಾವುದು, ವಿಚ್ ಇಸ್ ಅ ಡಿವೈಸ್ ಯೂಸ್ ಟು ಮೆಷರ್ ಪೊಟೆನ್ಶಿಯಲ್, ಇವೆಲ್ಲ ರಿಪೀಟೆಡ್ ಆಗಿ ಕೇಳುವಂಥ ಕ್ವೆಶನ್ಸ್. ಜೊತೆಗೆ ರೇ ಡಯಾಗ್ರಾಮ್ಸ್ ಒಂದಿರುತ್ತೆ, ಲೈಟಿಂದ ಒಂದು ಪ್ರಾಬ್ಲಮ್ ಇರುತ್ತೆ, ಒಂದಷ್ಟು ಕ್ವೆಶನ್ಸ್ನ ಪ್ರಾಕ್ಟೀಸ್ ಮಾಡಿ ಡೆಫಿನೆಟ್ಲಿ ಯು ಕ್ಯಾನ್ ಸ್ಕೋರ್ ಗುಡ್ ಮಾರ್ಕ್ಸ್. ನೆಕ್ಸ್ಟ್ ಸೆಷನಲ್ಲಿ ಮೀಟ್ ಮಾಡ್ತೀನಿ. ಥ್ಯಾಂಕ್ ಯು.